Sayotaha asmat. Sayotaha asmat. Pranamadi kriya samudayat. Pranamadi kriya samudayat. Ekaikam. Ekaikam. Pranam chakshu iti va. Pranam chakshu iti va. Vishishtam. Vishishtam. Manupasamhata itara vishishta kriyatmakam. Manupasamhata itara vishishta kriyatmakam. Manasa ayam atma ichipaste. Manasa ayam atma ichipaste. Chintayati. Chintayati. Nasa veda. Nasa veda. Nasa janati brahma. Nasa janati brahma. You know, so hinde e pranamadi kriya. Usatarodo, nododo, kyododo, ichadi, vandan kriyan ne nanun kondre. In a purna rupa ago dilla. Vandan noga dhadnarno undhaga gatte. Hadnarno tumbikondra takantan shodashakala purushaha. Purusha kalovi, purusha yava, purusha shuti hata. Shodasha kalaha, yasasaha, shodasha kalaha. Adhanar kalilono. Rana di pancha, vaga di pancha, chakra di pancha, antakarana. Adhanar kalilono. Adhan wonder matha nano kometra. Bell nano betra. Kan habit nano, bell nano, and they could nano. And it's a palace or put the shadow on the barrel. Ayari, Tatu Stina, E. Prana di Kriya Samudaya, Samudaya and no, what to Gumpu, Samuha, Pranadi, no Usara, Nodo, Kero, Jella, Ashtu Samudai Kinta, Samudai Dinda, Wondana Tikundu, Asamudai Dili, Wondana Matundo, Yanan Pranu, Kuno, and Irti Vishistam Kurkunda Zadagi, Madre. Each other, the Apar, Upasam Haramarpunda, Unupasam Murte, each other wishes to crap. Unupasam Murtavada, Unupasam Haramari Kolada, Adigisi Kolada, Serisi Kolada, Baki Yapara. And no don't know Kondre, Kiro Yapara, Muso, Mata, Yoshi, Yadu, Arkamar Kodilla. Aya Yapara Marukolada, other London, Tamu Kondre, Ated and Zirupat and Kondaga, Upasam Murtamari, Upasam Haramari Kolada. Baki in the Kurukundada, Kriat Makavada, Vishurupone, Malasin, even an art, even an unwound and Kundre. The past is because of Chinti Jana Jita said, with Bhavana Lady Prakarna, Jana Prakarna, also Pasana Prakarna. Hage, Pondan and Anund past it through Tarindasa. And no, no, Nan Maru, no, Nan Turkolo, no, Nan Unpos, no, the love on the apparat. Adastane Yaru Tanana Tanarupan Trukosano Nasaveda Tatum Avun Satona Yon Brahmona Rio no Brahmash of the Karsena Elontum Kodu Aparishina Menarina Nodon Kometra Bina Kelun Kometra Brahmash of the Puna Saparela Brahmash of the Yellow Nutum Kondi Yellow Miri Dai Saida Elontum Kondi Lumiri Arsena was the end of Yapar the Lu as a pay day. A Vapara margin is a cadagre. A Vapara will like the agre, Vapara the Lalay, Vapara Miru, Vapara de Double Second. Isn't an Nijadrupa? Nan Hagin, you know, Nan Maronala. Marva Maron, I tell the Maro de la. A Marununane Arununane, Tricolonunane, and Rosununane. A Maronella, Tricolonella, and Rosunella. Alastane and Condre, Perchin Valley. Adu do Adan Mapis Kondona, Adun Tukono, a mirido. A yellow runa, Haki Kondre, a yellow to Tukonangalate. Stristane in Kondre, so I am atma, it is he atmanu, Pragana, the Kriya sister on Tukondavana, the Rachinti there, only Brahmasupa got the la, until the ladders. Yakti down a la, Kasmas, Yakti down a la, Akrutsaha, Asamastaha, Ki Esmat, Eshatma, Esmat, Pranamadi Samudaya. You know, Samudaya Dinda, Asamastam, and Samudaya Benjame, either Benjame, either limited in the Asamastananda. Yakindre, Asamastanu. And Samastan Allah, Urunan Allah, Yatuno, I Prana Samuda Idinda, Yadunda in the Karaskondavara, Puna Gudilla. Is Samuda Yale, what Tigal is Daro, is Samuda Idinda, Yadundu Putin and Gustus Kondaro, and Puna Gudilla, and Puna Gudilla.
ಪಂಚಮಿ ಬೇಕಾಗತ್ತೆ. ಇಲ್ಲಿ ಸಮುದಾಯೇ ಸಪ್ತಮಿ ಅಲ್ವಾ, ಈ ಸಮುದಾಯದಲ್ಲಿ ಅವನು ಸಮುದಾಯ ಪಂಚಮಿ ಹಾಕಿದ್ದಾರೆ ಭಾಷ್ಯಕಾರರು. ಪ್ರಾಣ ಸಮುದಾಯದಿಂದ ಅಕೃತ್ಸರು, ಈ ಸಮುದಾಯದಿಂದ ಅಂದ್ರೆ ಸಮುದಾಯದಲ್ಲಿ ಯಾವುದೋ ಒಂದನ್ನು ಅಂದ್ಕೊಳ್ಳೋದ್ರಿಂದ ಅಂತ ಹಾಗೆ ನಿಮಿತ್ತ ಅಷ್ಟೇ ಮಾಡಿ. ಈ ಸಮುದಾಯದ ನಿಮಿತ್ತದಿಂದ ಯಾವುದೋ ಒಂದನ್ನ ನಾನು ಅಂದ್ಕೊಂಡ್ರೆ ಅಸಮಸ್ತ ಅಪೂರ್ಣ ಅಕೃತ್ಸನ ಅಂದ, ತಾನು ಎಲ್ಲವನ್ನೂ ತುಂಬಿಕೊಂಡು ಎಲ್ಲಕ್ಕಿಂತ ಮೀರಿದವನಾಗಿ ಎಲ್ಲವೂ ಆಗಿದ್ದಾನೆ, ಎಲ್ಲವನ್ನೂ ತುಂಬಿಕೊಂಡಿದ್ದಾನೆ, ಎಲ್ಲವನ್ನೂ ಮೀರಿದವನಾಗಿದ್ದಾನೆ. ಹಾಗಿದ್ದವನಾಗಿರೋ ತನ್ನನ್ನ ಅಷ್ಟೇ ಅಂತ ಅಂದ್ಕೊಂಡ್ರೆ ಅದು ಅಕೃತ್ಸನ ಅಪೂರ್ಣ ಅಂತ ಆಗತ್ತೆ. ಅತ ಪ್ರವಿಭಕ್ತ ಏಕೈಕೇನ ವಿಶೇಷಣೇನ ವಿಶಿಷ್ಟ ಇತರ ಧರ್ಮಾಂತರ ಅನುಪಸಂಹಾರಾತ್ ಭವತಿ. ಬೇರೆ ಧರ್ಮವನ್ನ, ಧರ್ಮ ಅಂದ್ರೆ ಗುಣ ಅಥವಾ ಆ ಇಂದ್ರಿಯ, ಇಂದ್ರಿಯ ಇಂದ್ರಿಯ ವ್ಯಾಪಾರ ಇಂದ್ರಿಯ ಗುಣ ಅದನ್ನು ಉಪಸಂಹಾರ ಮಾಡ್ಕೊಳ್ತೇನೆ, ಅದಷ್ಟನ್ನೇ ನಾನು ಅನ್ಕೊಂಡ್ರೆ. ಧರ್ಮ ಶಬ್ದ ಕರ್ಸ, ಧರ್ಮ ಅಂದ್ರೆ ಕರ್ತವ್ಯ ಕರ್ಸ ಇದೆ ಚೋದನ, ಧರ್ಮ ಅಂದ್ರೆ ಅಗ್ನಿಹೋತ್ರ ಅನುಷ್ಠಾನಕ್ಕೂ ಧರ್ಮ ಅಂತಾರೆ. ಧರ್ಮ ಅಂದ್ರೆ ಗುಣ ಅಂತ, ನಿಂಬೆ ಹಣ್ಣಿನ ಧರ್ಮ, ಮೆಣಸಿನಕಾಯಿ ಧರ್ಮ, ಕಾಡು ಮೆಣಸು ಮೆಣಸಿನ ಧರ್ಮ ಅಂತ ಅದ್ರ ಗುಣ. ಬ್ರಾಹ್ಮಣನ ಧರ್ಮ, ಕ್ಷತ್ರಿಯ ಧರ್ಮ ಅನ್ನುವಾಗ ಅವನ ಕರ್ತವ್ಯ ಅಂತ. ಇನ್ನು ಅಗ್ನಿಹೋತ್ರಾದಿಗಳನ್ನೇ ಧರ್ಮ ಅಂತಾರೆ ಬಿಡು ಅವನು. ಧರ್ಮ ಅಂದ್ರೆ ಜೀವ ಅಂತ ಅರ್ಥ ಇದೆ, ಧಾರಣಾ ಧರ್ಮ ಅಂತ. ಇಲ್ಲಿ ಧರ್ಮ ಅಂದ್ರೆ ಅರ್ಥ ಏನ? ಇತರ ಗುಣ ಅಂತ ಅರ್ಥ ಅಷ್ಟೇ. ಅದರಿಂದ ಅತ ಪ್ರತಿಭಕ್ತ ಅದನ್ನು ತುಂಡಾದವನಾಗಿ ಒಂದೊಂದು ವಿಶೇಷಣದಿಂದ ಕೂಡ್ಕೊಂಡವನಾಗಿರ್ತಾರೆ. ಒಂದೊಂದು ವಿಶೇಷಣವನ್ನು ಧರ್ಮ ಅಂತ ಇದ್ದಾರೆ, ಇತರ ಧರ್ಮ ಇತರ ವಿಶೇಷಣ ಅಂತ. ಇತರ ವಿಶೇಷಣವನ್ನ ಉಪಸಂಹಾರ ಮಾಡಿಕೊಂಡಿಲ್ಲ. ನೋಡುವನು ಅಂತಂದಾಗ ಕೇಳೋದನ್ನು ಯೋಚನೆ ಮಾಡೋದನ್ನು ಮೂಸೋದನ್ನು ಉಪಸಂಹಾರ ಮಾಡ್ಕೊಳ್ಳಿಲ್ಲ. ಉಪಸಂಹಾರ ಅಂದ್ರೆ ಏನೋ ಅಡಗಿಸ್ಕೊಳ್ಳೋದು ಸೇರಿಸ್ಕೊಳ್ಬೋದು, ಅದನ್ನ ಧರ್ಮದ. ಆದ್ರೆ ನೋಡುವನಾಗಿ ತೋರ್ತಾರೆ, ನೋಡುವನು ಹೌದು ನೋಡುವನೇ ಅಲ್ಲ. ಆದ್ರೆ ನಾನು ನೋಡುವನು ಕೇಳುವನು ಎಲ್ಲವಾಗಿ ಯಾವುದೂ ಇಲ್ಲದವನು ಎಲ್ಲವನ್ನೂ ಮೀರಿದವನು, ಯಾವುದು ಅಲ್ಲದವನು, ಯಾವುದು ನಿಜವಾಗ ಅಲ್ಲ ನಾನು, ಅದು ಎಲ್ಲವಾಗಿ ತೋರುವನು, ನಿಜವಾಗ ಎಲ್ಲವನ್ನು ಮೀರಿದವನಾಗಿದೆ. ಹಾಕ್ತಿಕೊಂಡು ಕರೆಕ್ಟಾಗಿ ತಿಳ್ಕೊಂಡಾಗತ್ತೆ ಅಷ್ಟೇ ಅಂತ ತಿಳ್ಕೊಂಡ್ರೆ ಸತ್ತ ಕಾಲಕ್ಕೆ ಆಯಾ ನೋಡೋದು ಕೇಳೋದು ಯೋಚನೆ ಮಾಡೋದು ಒಂದೊಂದು ವಿಶೇಷಣದಿಂದ ಕೂಡಿಕೊಂಡವನಾದ್ರೆ ಬಾಕಿ ಧರ್ಮವನ್ನ ಅಂದ್ರೆ ಗುಣಗಳನ್ನ ಉಪಸಂಹಾರ ಮಾಡ್ಕೊಂಡಿಲ್ಲ ಅಂತ ಆ ರೀತಿ ಆದವನಾಗುತ್ತಾನೆ. ಆ ರೀತಿ ಆದವನಾದ್ರೆ ಅವನು ತತ್ವ ಗೊತ್ತಿಲ್ಲ ಅಂತ ಆಗತ್ತೆ. ಯಾವ ಜಯಂ ಏವಂ ಭೇದ ಪಶ್ಯಾಮಿ ಶೃಣೋಮಿ ಸ್ಪೃಶಾಮಿ ಇತಿ ವಾ ಸ್ವಭಾವ ಪ್ರವೃತ್ತಿ ವಿಶಿಷ್ಟಂ ವೇದ ತಾವತ್ ಅಂಜಸಾ ಕೃತ್ಸರಂ ಆತ್ಮಾನಂ ನ ವೇದ. ಎಲ್ಲಿವರೆಗೆ ಯಾವತ್ತು ಅಂದ್ರೆ ಎಲ್ಲಿವರೆಗೆ ಈತನು ಈ ರೀತಿ ಅರಿಯುತ್ತಾನೋ ತನ್ನನ್ನ, ನೀ ಯಾರಾ ನಾ ನೋಡೋನು ಕೇಳೋನು ಯೋಚನೆ ಮಾಡೋನು ಒಂದೊಂದು ಒಂದೊಂದು ಹೇಳಿದ್ರೆ ಅದನ್ನ ಅದನ್ನ ಮಾಡುವನು ಅಂದ್ರೆ ಅದೇ ಮಾಡುವುದೇ ನಿನ್ನ ಸ್ವಭಾವ ಮಾಡುವುದು ನನ್ನಲ್ಲಿದ್ದ. ಅದೂ ಆದ್ರೆ ಅದು ಒಂದೇ ಆಗಲ್ಲ, ನಾನು ಮಾಡುವವನೇ ಅನುಭವಿಸುವವನೇ ತಿಳ್ಕೊಳ್ಳೋವನೇ ಒಂದೊಂದೇ ತಗೊಂಡ್ರೆ ಅವಾಗೇನಾಗುತ್ತಾರೆ, ಆ ಸ್ವಭಾವದಿಂದ ಬಂದಂತ ಪ್ರವೃತ್ತಿ, ಸ್ವಭಾವದಿಂದ ಅಂದೇನೋ ಯಾರು ಹೇಳ್ಕೊಡದೆ ಹುಟ್ಟಾಗಿ ಬಂದ ಪ್ರವೃತ್ತಿ ಸ್ವಭಾವ ಪ್ರವೃತ್ತಿ ಅಂದರೆ ಹೌದು ನಾನು ನೋಡೋನು ಯಾಕೆ ನೋಡೋನಲ್ಲ ನೋಡೋಣ ಅಂದ್ರೆ ಅಲ್ಲ ಯಾರು ನೋಡುವಂತ ಕೇಳೋನು ಆಗಲ್ಲ ಅವ್ನು ಕೇಳೋನು ಹೌದು ಕೇಳೋನು ಹೋದ್ರೆ ಕೇಳೋನು ನೋಡೋನು ಒಟ್ಟಿಗೆ ಎರಡು ಹಂಗ ಅಂತ ಒಂದೇ ಕಾಲಕ್ಕೆ ಎರಡು ವ್ಯಾಪಾರ ಮಾಡ್ತೀಯನಯ್ಯ, ನೋಡೋದನ್ನು ಕೇಳೋದನ್ನು ಯೋಚನೆ ಮಾಡಿ ಒಟ್ಟಿಗೆ ಮಾಡೋಕ್ಕಾಗತ್ತೋ ಒಂದು ಮಾಡೋ ಇದನ್ನು ಬಿಡ್ಲೇಬೇಕಲ್ಲ. ಅದನ್ನ ಏನಾಯ್ತು ಆಯಾ ಕಾಲಕ್ಕೆ ಅದಾಗ ತೋರ್ತೀನಿ ಹೊರತು ಅದೇ ಅಲ್ಲ ಅಂತ ತಿಳ್ಕೊಬೇಕಾಗಿತ್ತು. ವಾದ ಮಾಡಿಬಿಟ್ರೆ ಅಷ್ಟೇ ಹೌದು ಅದೇ ಹೌದು ಅಂತ ಅಂದ್ಕೊಂಡ್ಬಿಟ್ರೆ ಅದು ಪ್ರಾಣಿ ಮಾತ್ರಕ್ಕಿರ್ತಕ್ಕಂತಹ ಸ್ವಭಾವ ಪ್ರವೃತ್ತಿ. ಅದನ್ನು ಕೂಡಿಕೊಂಡದ್ದಾಗಿ ತನ್ನನ್ನು ಅರಿತುಕೊಂಡ ಅಂದ್ರೆ ಅಲ್ಲಿ ತಾವ ಅಂಜಸ ಕೃಷ್ಣ ಆತ್ಮ ಅಲ್ಲಿವರಿಗೆ ಅಂಜಸ ಅಂದ್ರೆ ಸರಿಯಾಗಿ ಅರ್ಥ, ಸರಿಯಾಗಿ ತನ್ನನ್ನು ಪೂರ್ತಿಯಾಗಿ ಅರ್ಥವನಾಗೋಲ್ಲ ಅಂತ. ಅಂಜಸ ಶಬ್ದ ಕರ್ತ ನೇರಾಗಿ ಬರ್ತಾ ಇದೆ, ನೇರಾಗಿ ಸರಿಯಾಗಿ ಅಶ್ವಮೀಸು ವರ್ಗಂ ಲೋಕಮಂಜಸ ವೇದ ನವೈ ಮನುಷ್ಯ ಸ್ವರ್ಗಂ ಲೋಕಮಂಜಸ ವೇದ. ಮನುಷ್ಯ ಸ್ವರ್ಗಂ ಲೋಕಂ ಅಂಜಸ ನ ವೇದ, ಅಂಜಾಸ ಅರ್ಧ ಕರೆಕ್ಟ್ ಆಗಿ ಸರಿಯಾಗಿ ತಿಳಿದ ಕುದುರೆ ತಿಳ್ಕೊಂಡಿದೆಯಂತೆ. ಹಾಗೆ ಪ್ರಾಜಾಪತ್ಯವ ಅಶ್ವ
ಪ್ರಜಾಪತಿ ದೇವತಾ ಆಗವಾದ್ರಿಂದ ಅದಕ್ಕೆ ಗೊತ್ತಂತೆ ಸ್ವರ್ಗಲೋಕ ಹೇಗಿದೆ ಅಂತ. ಅದಕ್ಕೆ ಪುಚ್ಛ ಬನ್ವಾರ ಬಂತೆ, ಆ ಬಾಲ ಹಿಡ್ಕೊಂಡು ಅದಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ. ವಜ್ರ ಕಷ್ಟ ಮಾತ್ರ ಅಲ್ಲಿ ಅಶ್ವಮೇಧ ಪ್ರಕರಣದಲ್ಲಿ ಪುಚ್ಛ ಹಿಡ್ಕೋಬೇಕು ಅಂತ ಒಂದು ಪ್ರಸಂಗ. ಪುಚ್ಛ ಹಿಡ್ಕೊಂಡು ಮಂತ್ರ ಅದಕ್ಕೆ ಯಾಕೆ ಹಿಡ್ಕೋಬೇಕು ಶ್ರುತಿ ಅದಕ್ಕೆ ಅರ್ಥವಾದ. ಭೀಮನು ಮನುಷ್ಯನಿಗೆ ಗೊತ್ತಿಲ್ಲಪ್ಪ ಸ್ವರ್ಗಲೋಕ ಸ್ವರ್ಗ ಕುದುರೆ ಗೊತ್ತೋ ಅದೇ ಸ್ವರ್ಗಸ್ವಲೋಕ ಸಮಸ್ಯೆ ಅದು ಇದಾಗತ್ತೆ ಅಂತ. ಹುಚ್ಚ ಹಿಡ್ಕೋಬೇಕು ಅನ್ನುವಂಥ ವಿಧಿವಾಕ್ಯಕ್ಕೆ ಅರ್ಥವಾದ ಅದು. ಅಲ್ಲಿ ಅಂಜಸಾಲು ನೇರಾಗಿ ಸರಿಯಾಗಿ ಕರೆಕ್ಟ್ ಆಗಿ ಅಂತ ಇಲ್ಲೂ ಹಾಗೆ ಸರಿಯಾಗಿ ನೇರಾಗಿ ಅವನು ಆತ್ಮನ ಅರ್ಥವನಾಗೋಲ್ಲ. ಒಂದೊಂದೇ ಕ್ರಿಯಾವಿಶಿಷ್ಟರಾಗಿ ತನ್ನನ್ನು ಗುರುತಿಸಿಕೊಂಡರೆ ನೋಡೋನು ಕೇಳೋನು ಅದನ್ನ ಮಾತು ಮಾಡ್ಕೊಳ್ತಾ ಇದ್ರೆ ನೋಡೋಣ ತೋರ್ಸಿದ್ದೀನಿ ನಿಜ ನಾನು ನೋಡೋನಲ್ಲ, ಅದೇ ನೋಡೋನು ಅನ್ನೋದು ನನ್ನಲ್ಲೇ ಕಲ್ಪಿತವಾದದ್ದು ಅಲ್ಲ ಅನ್ಬಿಟ್ಟು ಏನಾಗುತ್ತೆ ಗೊತ್ತಾ, ಅದು ಯಾರದ್ದು ಅಂತ ಅಂದ್ಬಿಡುತ್ತೆ. ಅದು ಯಾರದ್ದು ಅಲ್ಲ ಅಂದ್ರೆ ನಾನು ನೋಡೋನ್ ಅಲ್ಲ ಅನ್ನೋ ಶಬ್ದಕ್ಕೆ ಅರ್ಥ ಯಾರೋ ನೋಡ್ತಿದ್ದಾರೆ ಅಂತ ಅರ್ಥ ಅಲ್ಲ. ನನ್ನಲ್ಲಿ ನೋಡೋದೂ ವಿಶೇಷ ಇಲ್ಲ ಕರ್ತತ್ವವಿಲ್ಲ ಅಂತ ಅಷ್ಟೇ ಅರ್ಥವೇ ಹೊರತು ಇನ್ಯಾರೋ ನೋಡ್ತಾ ಇದ್ರೆ ನಾನು ನೋಡೋನು ಅಂತ ಅರ್ಥ ಅಲ್ಲ. ಅಥವಾ ನಾನು ನೋಡೋನಾಗಿರೋ ನೋಡೋಕೆ ಅನ್ನುವಾಗ ಏನಾಯ್ತು ನೋಡೋಕ್ ನೋಡುವಾಗ ಕೆಲಸ ಇಲ್ಲ ನೋಡೋ ಕೆಲಸ ಇರೋದನ್ನ ಯಾರಿಗೆ ಗೊತ್ತಾಗುತ್ತೋ ಅವನೇ ನೀನು ಎರಡನ್ನು ಬೆಳಗುವ ಅರಿವು ನೀನೆ. ಆಯಾ ಆಯಾ ತತ್ತ ಕ್ರಿಯಾ ವ್ಯಾಪಾರ ಮಾಡುವಾಗ ಅನುಮಾನದಿಂದ ಬರ್ತೀಯ, ನಾನು ನೋಡಿದ ಬರ್ತೀಯ. ಇನ್ ಆತ್ಮನೇ ಅಂತಃಕರಣ ತಟ್ಟೆಯಲ್ಲಿ ಪ್ರತಿಬಿಂಬಿತ ನಾನು ಅಂತ ಆದಾಗ ತಾ ಆತ್ಮನು ನಾನಾಗಿ ಮನಸ್ಸಿಗೆ ಸೇರ್ಕೊಂಡು ಮನಸ್ಸಿನ ಮೂಲಕ ಇಂದ್ರಿಯಕ್ಕೆ ಬಂದು ನಾನು ನೋಡ್ತಾ ಇದ್ದೀನಿ ನಾನು ಕೇಳ್ತಾ ಇದ್ದೀನಿ ಅಂತೇಳಿ ತತ್ತ ಕ್ರಿಯಾಕಾಲದಲ್ಲಿ ಪರಿಚ್ಛಿನ್ನವಾದಂತಹ ಅಭಿಮಾನ ಪಟ್ಕೊಂಡು ವಿಶೇಷವಂತ ಕರೆದಿದ್ದಾರೆ. ಆ ವಿಶೇಷ ರೂಪ ಅದು ನಾನು ನೋಡುವನು ಕೇಳುವನು ವಿಷಯ ಮಾಡೋನು. ಹೀಗಾಗಿ ನಾನು ಅನ್ನೋದು ವಿಶೇಷ ರೂಪವೇ, ಆತ್ಮ ಅನ್ನೋದಿಲ್ಲ ತಾನು ಅನ್ನೋದಿದೆಯಲ್ಲ ಅದು ವಿಶೇಷ ರೂಪ ಅಲ್ಲ. ಎರಡು ರೂಪ ಇದೆ ಇವಾಗ ಮನೆಯಲ್ಲಿ, ಸಾಮಾನ್ಯ ರೂಪ ಉಂಟು ವಿಶೇಷ ರೂಪ ಉಂಟು. ಆಯಾಯ ವ್ಯವಹಾರ ಮಾಡೋ ವಿಶೇಷ ರೂಪ ಬರುತ್ತೆ. ಸುಮ್ಮನೆ ಮನಸ್ಸಿನ ಮನೆಯ ಮೆಂಬರ್ ಅಂತಂದ್ರೆ ಸಾಮಾನ್ಯ ಆಗ್ತಾರೆ. ಹಾಗೆ ಆತ್ಮನು ತಾನು ನಾನು ಅನ್ನೋದು ಒಂದು ವಿಶೇಷ, ಯೋಚನೆ ಮಾಡೋದು ತಿಳ್ಕೊಳ್ಳೋದು ನೋಡೋದಕ್ಕೆ ಅದು ವಿಶೇಷ ರೂಪ. ಈ ವಿಶೇಷ ರೂಪ ಅಷ್ಟೇ ನನ್ನ ರೂಪ ಅಂದ್ಕೊಂಡ್ಬಿಟ್ರೆ ಪರಿಚಯ ಆಗ್ಬಿಡುತ್ತೆ. ವಿಶೇಷ ರೂಪ ನನ್ನದಲ್ಲ ಅಂದ್ರೆ ಅವ್ರು ತಪ್ಪರ್ಸ ಆಗತ್ತೆ. ವಿಶೇಷ ರೂಪ ನನ್ನದಲ್ಲ ಅಂದ್ ಯಾರ್ದೋ ನನ್ನದಲ್ಲ ಅಂತ ನೀನು ಅಲ್ಗಳಬೇಕು, ಅದೇ ಯಾರ್ದೋ ಇಟ್ಕೊಳ್ತ ಅಲ್ಗಳಬೇಕು. ಆತ್ಮದಿಂದ ಬೇರೆ ಇನ್ಯಾರೋ ನೋಡೋರು ಕೇಳೋರು ಮಾಡೋರು ಇಲ್ಲ. ಆತ್ಮನೇ ನೋಡೋದು ಕೇಳೋದು ವಿಷಯ ಮಾಡೋದಾದ್ರೂ ಆತ್ಮನಿಗೆ ಅದು ಅಂಟಿಲ್ಲ, ಆತ್ಮನಿಗೆ ಅದು ವಿಶೇಷವಲ್ಲ, ಆತ್ಮನಿಗೆ ಅದು ಸ್ವಭಾವ ಅಲ್ಲ ಸ್ವರೂಪ ಅಲ್ಲ. ಬಹಳ ಕಷ್ಟ ಇಲ್ಲಿ ಬಿಡಿಸ್ಕೊಳ್ಳೋದು. ಅದೇ ಅಂತಂದ್ರೂ ತಪ್ಪಾಗತ್ತೆ, ಅದಲ್ಲ ಅಂದ್ರೂ ತಪ್ಪಾಗತ್ತೆ. ಅದಲ್ಲ ಅಂದ್ರೆ ಏನ್ ತಪ್ಪಾಗತ್ತೆ? ಇನ್ಯಾರೋ ನೋಡೋರು ಕೇಳೋದು ಅಂತ ಆಗ್ಬಿಡತ್ತೆ, ಅದಾಗಬಾರಲ್ಲ. ಅದೇ ಅಂದ್ರೂ ತಪ್ಪಾಗತ್ತೆ, ಅವಾಗ ಏನ್ ಮಾಡ್ಬೇಕು? ಅದು ಒಂದೇ ಅಲ್ಲ ಅಂದ್ರು ಇನ್ನೊಂದು ಎಲ್ಲ ಇದೆ ಅವಾಗ್ಲೂ ತಪ್ಪಿಸ್ತಾರೆ. ಬರೀ ಕೇಳೋದಲ್ಲ, ಬರೀ ನೋಡೋದು, ಎಲ್ಲವೂ ಸೇರಿ ಎಲ್ಲ ವ್ಯಾಪಾರವೂ ಇದೆಯೋ? ಎಲ್ಲ ವ್ಯಾಪಾರವೂ ಇದೆಯೋ? ಯಾವ ವ್ಯಾಪಾರವೂ ಇಲ್ಲ ಆತ್ಮನಿಗೆ, ಅದು ತಪ್ಪಾಗುತ್ತೆ. ಎಲ್ಲ ವ್ಯಾಪಾರವೂ ಇದೆ ಅಂದ್ರೆ ಅದು ತಪ್ಪಾಗುತ್ತೆ. ಎಷ್ಟು ತತ್ಪರ್ಥ ಬರುತ್ತೆ ನಿಮ್ ಭಾಷೆಗೆ ನೋಡೋನು. ಇಲ್ಲಿ ಅಧ್ಯಾರೂಪ ಹೇಗಿದೆ ಅಂದ್ರೆ ನೋಡೋನು ಅಂದ್ಕೊಂಡ್ರೆ ಪರಿಚ್ಛಿನ್ನವಾಗ್ತಿ ಹಾಕೋಣ, ನೋಡುವನು ನೀ ಕೇಳುವನು ಆಗಿದ್ದೀಯಾ, ಯೋಚನೆ ಮಾಡುವನು ಆಗಿದ್ದೀಯಾ ಅಂದ್ರೆ ಏನಾಯ್ತು? ಎಲ್ಲವಾಗಿಯೂ ತೋರ್ತಾ ಇದೀಯಾ. ಎಲ್ಲವಾಗಿ ತೋರ್ತೀವಿ, ಎಲ್ಲವಾಗಿಯೂ ಇರೋದು ಅನ್ನೋದು ಒಂದು ವಿಶೇಷವೋ, ಎಲ್ಲವಾಗೋದು ಅಂತ ನನ್ನ ವಿಶೇಷ ಇದೆಯೋ ಅಂದ್ರೆ ಇನ್ನಲ್ಲಿ ಎಲ್ಲವಾಗೋದು ಅನ್ನೋದು ಕಲ್ಪಿತ ತೋರ್ತಾ ಇದೆ. ನಿಜಾಗ ಯಾವುದು ಅಲ್ಲ ನೀನು, ನಾನು ಯಾವುದು ಅಲ್ಲ, ಇನ್ಯಾರೋ ನಾ ಯಾವ ಇದೆಲ್ಲವಾಗಿರೋದಾ ಅದು ಬರುತ್ತೆ. ನಾನು ಯಾವುದು ಅಲ್ಲ ಅಂದ್ರೆ ಇನ್ಯಾರು ಇದೆಲ್ಲವೋ? ನಿಜವಾಗಿ ನೀನ್ ಯಾವುದು ಅಲ್ಲ, ಆದ್ರೆ ನೀನೇ ಇದೆಲ್ಲವಾಗಿ ತೋರ್ತಾ ಇದೀಯಾ ಹಂಗನ್ಬೇಕು. ವಸ್ತುತಃ ಸ್ವರೂಪತಃ ನೀನು ಯಾವುದು ಅಲ್ಲ, ಆದ್ರೆ ನಿನ್ ಬಿಟ್ಟು ಯಾರು ನೋಡೋರು ಕೇಳೋರು ಯೋಚನೆ ಮಾಡೋರು ಇಲ್ಲ. ಹಾಗಾಗಿ ಎಲ್ಲಿವರೆಗೆ ಈತನು ಅಷ್ಟಷ್ಟನ್ನೇ ನಾನು ನೋಡುವನು ಕೇಳುವನು ಯೋಚನೆ ಮಾಡುವನು ಅಂತ ಮುಟ್ಕೊಂಡ್ರೆ ಆ ಸ್ವಭಾವ ಪ್ರವೃತ್ತಿನ ಕೂಡಿಕೊಂಡದ್ದಾಗಿ ಅರಿತಾನೋ ಅಲ್ಲಿವರೆಗೆ ನೇರಾಗಿ ಸರಿಯಾಗಿ ಅದ್ದ ಅಂತ ಅರ್ಥ. ಅದ್ದಾನೇನು? ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಸರಿಯಾಗಿ ಸರಿಯಾಗಿ ತನ್ನ ಅರ್ಥವನ್ನಾಗಿ ಅರಿತಿದ್ದಾನೆ. ತಪ್ಪಾಗಿ ಅರ್ತಿಬಿಟ್ಟಿದ್ದಾನೆ, ಕ್ರಿಯಾವಿಶಿಷ್ಟವಾಗಿ ಅರ್ತಿಬಿಟ್ಟಿದ್ದಾನೆ, ವಿಶೇಷವಾಗಿ ಅರ್ತಿದ್ದು ಅರ್ತಿದ್ದಲ್ಲ ಅಂತಿಲ್ಲ. ಅಷ್ಟೇ ಅರಿಯೋದು ನಿಜವಾದ ಅರಿವಲ್ಲ, ವಿಶೇಷವಾಗಿ ಅರಿಯೋದು ನಿಜವಾದ ಅರಿವಲ್ಲ, ಅದು ಕಲ್ಪಿತ ಜ್ಞಾನ ಅಂತ ಹೇಳಿದ್ದಾರೆ.
ಹಾಗಾದ್ರೆ ಹೇಗಂತವನಾದ್ರೆ ತಿಳಿದವನಾಗಿದ್ದಾನೆ ನೀವು ಅಂತೀರಾ ಪ್ರಶ್ನೆ. ಕಥಂ ಪುನಃ ಪಶ್ಯನ್ ವೇದ ಐತಿ. ಈ ಪಶ್ಯನ್ ಶಬ್ದಕ್ಕೆ ಕಾಣೋದು ನೋಡೋದೊಂದು ಅರ್ಥ ಅಲ್ಲ, ತಿಳಿಯೋದು ಅರ್ಥ. ಪಶ್ಯತಿ ಶಬ್ದಕ್ಕೆ ಅರ್ಥ ಕಣ್ಣಿನಿಂದ ನೋಡೋದು ಪಶ್ಯತಿ ಅಂತಾರೆ, ತಿಳಿಯೋದನ್ನು ಪಶ್ಯನ್ನ ಪಿ ಜನ ಪಶ್ಯತಿ ಮೂಢ ಉದರ ನಿಮಿತ್ತಂ ಬಹುಕೃತ ವೇಷ ಅಲ್ಲೇ. ಅಲ್ಲೇನ ಶುರು ಏನ ಅಲ್ಲೇ ಅವನು ಇವಳನ್ನ ಉಪಾಧಿಗಳನ್ನ ನೋಡ್ತಿದ್ರು ಕೂಡ ಪಶ್ಯನ್ನ ಪಿ ಜನ ಪಶ್ಯತಿ ಬಹಳ ಅಂದ್ರೆ ಅವನು ಕಾಣ್ತಾ ಇದ್ರು ಮೂಢನಾದ್ರು ಅವನು ತಿಳಿಯಲ್ಲ ಅಂತ ಇದ್ದಾರೆ. ಅವನು ಗೊತ್ತಾಗ್ತಿದ್ದಾನೆ, ಗೊತ್ತಾಗ್ತಿದ್ರು ಇವ್ನು ತಿಳಿತಾ ಇಲ್ಲ ಮೂಢ. ಹಾಗೆ ಜಟಿಲೋ ಮುಂಡಿ ಲುಂಜಿತ ಕೇಶ ಕಾಶಾಯಾಂಬರ ಬಹುಕೃತ ವೇಷ ಪಶ್ಯನ್ನ ಪಿ ಜನ ಪಶ್ಯತಿ ಮೂಢ ಉದರ ನಿಮಿತ್ತ ಬಹುಕೃತ ವೇಷ. ಹಾಗೆ ಬಹಳ ಗಡ್ಡ ಬೆಟ್ಟ ಇದ್ಬಿಟ್ಟ ಜಟೆ ಬೆಟ್ಟ ಕಾಷಾಯ ಬಟ್ಟೆ ಹಾಕೊಂಡ ಏನೇನೋ ಮಾಡ್ಕೊಂಡ ಎಲ್ಲ ಉದರ ನಿಮಿತ್ತವಾಗಿ ಬಹು ವೇಷ ಆಯ್ತು ಹೊರತು ಅರಿತಿರುವ ಚಿನ್ಮಾತನಾದ ಆತ್ಮ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಪಶ್ಯನ್ನಪಿ ಅಂದ್ರೆ ಗೊತ್ತಾಗುತ್ತಿದ್ರು ಅಂತ ಅರ್ಥ ಇಲ್ಲೋ. ಹಾಗೆ ಹೇಗೆ ಅವನು ಕಂಡವನಾದರೆ ತಿಳಿದವನಾದರೆ ಕಾಣುವನಾದ್ರೆ ಕಂಡವನಾದ ತಿಳಿದವನಾದ ಅಂತೀರಾ ಅಂತ ಕೇಳಿದರೆ ಅದಕ್ಕೆ ಆಹಾ ಹೇಳ್ತಾರೆ ಆತ್ಮೇತೇವಾ ಆತ್ಮೇತಿ ಪ್ರಾಣಾದಿ ವಿಶೇಷಣಾನಿ ಯಾನಿ ಉಕ್ತಾನಿ ತಾನಿ ಯಸ್ಯ ಸಹ ಆಪ್ನುವನ್. ಆಮೇಲೆ ತಾನಿ ಆತ್ಮೇತ್ಯುಚ್ಯತೆ ಆತ್ಮ ಶಬ್ದ ಕಸಬೇಕಾದರೆ ಹೇಗೆ ಕಂಡವನಾದ ತಿಳಿದವನಾಗ್ತಾನೆ ಅಂದ್ರೆ ಆತ್ಮನಂತಲೇ ಅರಿತವನಾದರೆ ಎಂದು ಆತ್ಮನಂತಲೇ ಬರೀತಾರೆ ಭಾಷ್ಯಕಾರರು. ಈ ಪ್ರಾಣನಾದಿ ವಿಶೇಷಣ ಇದೆಯಲ್ಲ, ಉಸಾಟ ಆಡೋದು ನೋಡೋದು ಕೇಳೋದು ಯೋಚನೆ ಮಾಡೋದು, ಈ ವಿಶೇಷಣ ಯಾವ್ದನ್ನು ಹೇಳಿದೀವೋ ಇದೆಲ್ಲವನ್ನೂ ವ್ಯಾಪಿಸ್ಕೊಂಡಿದ್ದಾನೆ, ಎಲ್ಲವನ್ನೂ ವ್ಯಾಪಿಸ್ಕೊಂಡಿದ್ದಾನೆ ಅರ್ಥ ಏನಾಯ್ತು ಯಾವ್ದಕ್ಕೂ ಇಟ್ಕೊಂಡಿಲ್ಲ ಅಂತ ಆಯ್ತು. ಯಾವ್ದು ಎಲ್ಲವನ್ನು ವ್ಯಾಪಿಸ್ಕೊಳತ್ತೋ ಆಕಾಶ ಎಲ್ಲವನ್ನು ವ್ಯಾಪಿಸ್ಕೊಂಡಿದೆ ಅಂದ್ರೆ ಆಕಾಶ ಯಾವ್ದಕ್ಕೂ ಇಟ್ಕೊಂಡಿಲ್ಲ ಅಂತ ಅರ್ಥ. ಯಾವ್ದು ಅದೇ ಆಗ್ಬಿಡುತ್ತೋ ಅವಾಗ ಅದು ಪರಿಶೀಲನೆ ಆಗ್ಬಿಡುತ್ತೆ. ಇವಾಗ ಪೈಂಟ್ ಕಬ್ಬಿಣ ಖರ್ಚಿದ್ರೆ ಕಬ್ಬಿಣ ಮಾತ್ರ ಆಗ್ಬಿಡುತ್ತೆ, ಮರಕ್ಕೆ ಗೋಡೆಗೆ ಆಗಲ್ಲ. ಆ ರೀತಿ ಅಂಟ್ಕೊಳ್ಳೋದಲ್ಲ, ವ್ಯಾಪಿಸ್ಕೊಳ್ಳೋದಲ್ಲ. ಆತ್ಮನ ವ್ಯಾಪಿಸ್ಕೊಳ್ಳುವಿಕೆ ಹೇಗೆ, ಆತ್ಮನ ಆತ್ಮನಾಗಿಯೂ ಇದ್ದು ವ್ಯಾಪಿಸ್ಕೊಳ್ತಾನೆ, ತಾನು ತಾನಾಗಿಯೇ ಇದ್ದು ತನ್ನ ವಿಕಾರವಿಲ್ಲದೇನೆ ಎಲ್ಲವನ್ನು ತುಂಬಿಕೊಂಡವನಂತೆ ತೋರ್ತಾನೆ. ಅದು ಅವನ ವಿಶೇಷ. ಕಣ್ಣು ನೋಡುವಾಗ ಕಣ್ಣನ್ನು ವ್ಯಾಪಿಸ್ಕೊಂಡ ಅಂದ್ರೆ ಕಣ್ಣು ಆದ ಅಂದ್ರೆ ಕಣ್ಣೆಂಬ ಪರಿಚ್ಛಿನ್ನ ರೂಪ ಆದ ಅಂತ ಅರ್ಥ ಅಲ್ಲ, ಕಣ್ಣಾದವನಂತೆ ತೋರ್ತಾ ಇದ್ದಾನೆ, ಕಣ್ಣಾಗಿಯೂ ತೋರ್ತಿದ್ದಾನೆ. ಹೀಗಾಗಿ ಕಣ್ಣೇ ಅಲ್ಲ ಅವನು. ಅಲ್ಲಿ ಆಪ್ನ ವ್ಯಾಪ್ತ ಧಾತು, ಧಾತು ಆ ವ್ಯಾಪ್ತ ಧಾತು. ಆದ್ರಿಂದ ಈ ಪ್ರಾಣನಾದಿ ವಿಶೇಷಣಗಳನ್ನ ಹೇಳಿದ್ವಲ್ಲ, ಉಸಾಟ ಆಡೋದು ನೋಡೋದು ಕೇಳೋದು ಹೇಳಿದ್ವಲ್ಲ ಯಾವ್ಯಾವ ಅದೆಲ್ಲವನ್ನು ಯಾ ವ್ಯಾಪ್ತಿ ಸಹ ಯಸ್ಯ ಏತಾನು ಉಕ್ತಾನಿಂದ ಯಾವ ಆತನಿಗೆ ನೋಡುವನು ಕೇಳುವನು ಯೋಚನೆ ಮಾಡುವನು ನಾವು ಹೇಳಿದೀವೋ ಆತನು ಇದೆಲ್ಲವನ್ನು ಆಪ್ನುವನ್ ಅಂದ್ರೆ ವ್ಯಾಪ್ನುವನ್ ಇನ್ನಲ್ಲಿ ವ್ಯಾಪಿಸ್ಕೊಳ್ಳುತ್ತಾ ಅವನು ಆತ್ಮ ಆತ್ಮ ಅನ್ಸ್ಕೊಂಡ ಆತ್ಮ ಶಬ್ದಕ್ಕೆ ಅರ್ಥ ಏನ್ ಮಾಡಿದ್ರು ಆಪ್ಲು ವ್ಯಾಪ್ತವು ರಸ ತಗೊಂಡ್ರು ಇವರು ಆಪ್ಲು ವ್ಯಾಪ್ತಿಯನ್ನು ಧಾತುವಿನಿಂದ ಆಪ್ನೋತಿ ಇತ್ಯಾತ್ಮ ಅತತಿ ಇತ್ಯಾತ್ಮ ಅತ ಸಾತತ್ಯ ಗಮನ ಕಾನ್ಸ್ಟೆಂಟ್ಲಿ ಎಲ್ಲದರಲ್ಲೂ ಸೇರ್ಕೊಂಡ್ರು ನಿರಂತರವಾಗಿ ಎಡಬಿಡದೆ ಇಂತಿಲ್ಲ ಎಡಬಿಡದೆ ಎಲ್ಲರೂ ಸೇರ್ಕೊಂಡಿರೋದು ಆತ್ಮ ಅತಿ ಇತ್ಯಾತ್ಮ ಅದನಾದ ಅದ ಭಕ್ಷಣೆ ಇನ್ನೊಂದು ಆದತ್ಯ ಇತ್ಯಾತ್ಮ ಈ ಭಾಷ್ಯಕಾರರು ಆ ವ್ಯುತ್ಪತ್ನ ತೋರಿಸ್ತಾ ಇದೆ ಆ ಧಾತುವಿನ ಮೂಲ ರೂಪ ತೋರಿಸ್ತಾ ಇದೆ ಅತತಿ ಆಪ್ನೋತಿ ಅನ್ನೋ ಪದದಿಂದ ಬಂದದ್ದು ಎಲ್ಲವನ್ನು ತುಂಬಿಕೊಂಡಿದ್ದಾನೆ ವ್ಯಾಪಿಸ್ಕೊಂಡಿದ್ದಾನೆ ಅಂದ್ರೆ ಇದೆಲ್ಲ ಎಲ್ಲವನ್ನು ತುಂಬಿಕೊಂಡು ವ್ಯಾಪಿಸ್ಕೊಂಡಿದ್ದಾನೆ ಅಂದ್ರೆ ಅವನು ಅದನ್ನು ಕ್ರಿಯೆ ಅಲ್ಲ ವ್ಯಾಪಿಸ್ಕೊಳ್ಳೋದು ತುಂಬಿಕೊಳ್ಳೋದು ಅನ್ನೋ ವ್ಯಾಪಾರ ಅಲ್ಲ ವ್ಯಾಪಿಸಿಕೊಂಡ ತುಂಬಿಕೊಂಡ ಇದರ ಕಡೆಯಿಂದ ಹೇಳ್ತಾ ಇರೋ ಶಬ್ದ ನೋಡಿಸಿಕೊಂಡ ಪದಾರ್ಥ ಕಡೆಯಿಂದ ಆತ್ಮ ನೋಡ್ತಾನೆ ಅಂತ ಬೆಳಗಿಸಿಕೊಂಡ ನಮ್ಮ ಕಡೆಯಿಂದ ಸೂರ್ಯ ಬೆಳಗ್ತಾ ಇದ್ದಾನೆ ಅಂತ ಸೂರ್ಯನ ಕಡೆಯಿಂದ ಸೂರ್ಯನ ಬೆಳಗೋದು ಒಂದು ವ್ಯಾಪಾರ ಅಲ್ಲ ವ್ಯಾಪಾರ ಅಲ್ಲ ವ್ಯಾಪಾರ ಇಲ್ಲ ಬರೀ ಸ್ವರೂಪ ಮಾತ್ರ ಇರೋದೆ ಅಸ್ತಿತ್ವ ಮಾತ್ರ
ಸಾನ್ನಿಧ್ಯ ಮಾತ್ರದಿಂದಲೇ ಎಲ್ಲಾ ಕ್ರಿಯೆಗೂ ಗುರಿ ಆಗ್ಬಿಟ್ಟ ಆತ್ಮ. ಈಗ ಆತ್ಮಲ್ಲಿ ಕ್ರಿಯೆ ಇಲ್ಲ, ಆತ್ಮಲ್ಲಿ ವ್ಯಾಪಾರ ಇಲ್ಲ. ಇವುಗಳ ವ್ಯಾಪಾರ ಇದೆಯಲ್ಲ, ಇವುಗಳ ವ್ಯಾಪಾರ ಇದೆಯಲ್ಲ ವ್ಯವಹಾರದಲ್ಲಿ. ಈಗ ವ್ಯಾಪಾರ ಹೇಗಾಗುತ್ತೆ ಕೇಳಿದ್ದು ಬೀಜ ಕಲ್ಪಿತವೆ. ಸದ್ಯಕ್ಕೆ ನೋಡೋದು ಕೇಳೋದು ಯೋಚನೆ ಮಾಡ್ತಿಳ್ಕೊಳ್ಳೋದು ವ್ಯಾಪಾರ ಇಟ್ಕೊಂಡು ಈ ವ್ಯಾಪಾರದಲ್ಲೆಲ್ಲ ಆತ್ಮ ತುಂಬಿಕೊಂಡಿದ್ದಾನೆ. ಇಲ್ಲಿ ಆತ್ಮ ತುಂಬಿಕೊಂಡಿದ್ದಾನೆ ಅಂತ ಹೇಳಿದ್ರೆ ಏನ್ ಅಧ್ಯಾರೋಪ, ಏನ್ ಅಪವಾದ? ಏನು ಯಾತಕ್ಕೆ ಅಧ್ಯಾರೋಪ ಮಾಡಿದ್ರು? ಯಾಕೆ ಅಧ್ಯಾರೋಪ ಮಾಡಿದ ಉದ್ದೇಶ ಆಗ್ಬೇಕು ಇವ್ರದ್ದು ಅಲ್ಲ ಅನ್ನಕ್ಕೆ. ಈ ನೋಡಾದ ಕೇಳೋದು ಅರಿವಲ್ಲ, ಇವ್ರದ್ದು ಅಲ್ಲ, ಅವನೇ ತುಂಬಿಕೊಂಡು ಮಾಡ್ತಿರೋದು ಇವನ್ದು ಅರಿವಲ್ಲ ಅಂತ ಅಲ್ಲ, ಅಲ್ಗಳಿಗೆ ಅವನು ತುಂಬಿಕೊಂಡಿದ್ದಾನೆ ಅಧ್ಯಾರೋಪ. ಆ ಅಧ್ಯಾರೋಪಕ್ಕೆ ಅಪವಾದ ಪ್ರಧಾನವೇ ಹೊರತು ಅಧ್ಯಾರೋಪ ಪ್ರಧಾನ ಅಲ್ಲ. ಅವನು ತುಂಬಿಕೊಂಡಿದ್ದಾನೆ, ವ್ಯಾಪಿಸ್ಕೊಂಡಿದ್ದಾನೆ ಅಂತ ಹೇಳುವಾಗ, ಓ ಅವನು ಕರೆಂಟ್ ಎಲ್ಲಾ ಬಲ್ಬಲ್ಲಿ ತುಂಬಿಕೊಂಡಿದೆ ಅಂದ್ರೆ ಅಲ್ಲಿರುವ ಬೆಳಕಲ್ಲ ಕರೆಂಟ್ ಇಂದೆ ಹೊರತು ಬಲ್ಬಿಂದಲ್ಲ ಅನ್ನೋಗೆ. ಈ ನೋಡೋದು ಕೇಳೋದು ಇತ್ಯಾದಿ ಎಲ್ಲಾ ಅರಿವಿನ ವ್ಯಾಪಾರವೆಲ್ಲವೂ ಆತ್ಮ ತುಂಬಿಕೊಂಡ್ರೆ ನಡೀತಾ ಇದೆ, ಆತ್ಮದ ಅರಿವು ಅಂತ. ಅಲ್ಲಿ ಆತ್ಮದ ಅರಿವು ಅಂತ ಹೇಳೋಕ್ಕೋಸ್ಕರ ಹೇಳಿದ್ದೋ ಇದ್ರಲ್ಲಿ ಅಲ್ಲ ಅಂತ ಹೇಳಕ್ ಹೇಳಿದ್ದ? ಆತ್ಮದ ಅರಿವು ಅಂತ ಹೇಳಕ್ ಅಲ್ಲ, ಇದರದ್ದಲ್ಲ ಅನ್ನೋ ಕಷ್ಟಕ್ಕೆ. ಯಾಕೆ ಆತ್ಮದ ಯಾಕೆ ಅಲ್ಲ, ಅರಿವು ಅಲ್ಲ ಯಾಕೆ ಅಲ್ಲ? ಆತ್ಮದ ಅರಿವು ಅನ್ನೋದು ಒಂದು ಗುಣ ಅಲ್ಲ. ಅರಿಸಿಕೊಂಡ ಇದ್ರ ಕಡೆಯಿಂದ ಅರಿವು ನಾವು ಇಂಪೋಸ್ ಆರೋಪ ಮಾಡಿದ್ವಿ ಹೊರತು ಆತ್ಮದು ಅಂತ ಮತ್ತೊಕ್ಕೋಸ್ಕರ ಆತ್ಮದು ಅಂತ ಹೇಳ್ತಾ ಇಲ್ಲ, ಇದರದ್ದಲ್ಲ. ಅಧ್ಯಾರೋಪ ಅಪವಾದ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಬಹಳ ಸೂಕ್ಷ್ಮ. ಅಧ್ಯಾರೋಪ ಅಪವಾದವಿಲ್ಲದೇನಿಗೆ ಆತ್ಮತತ್ವ ತಿಳ್ಸ್ಕೊಳಕ್ ಆಗೋದೇ ಇಲ್ಲ. ಯಾಕೆ ಹೇಳೋ, ಆತ್ಮತತ್ವ ವಾಕ್ಯಗೂ ಮನಸ್ಸಿಗೂ ಗೋಚರವಲ್ಲದ್ದು, ಅತೀತವಾದದ್ದು. ಆದ್ರೆ ನಮ್ಗೆ ತಿಳ್ಕೊಳ್ತಿರೋದು ಎರಡೇ ಮಾರ್ಗ, ಮಾತು ಮನಸ್ಸು. ಮಾತಿನಿಂದ ಹೇಳಬೇಕು, ಮನಸ್ಸಿಂದ ಅರ್ಥ ಮಾಡ್ಕೋಬೇಕು. ಆದ್ರೆ ಮಾತುಗೂ ಮನಸ್ಸಿಗೂ ಅವನು ಸಿಗದವನು, ಮಾತುಗೂ ಮನಸ್ಸಿಗೂ ಸಿಗದೇ ಇದ್ದವರಾಗಿದ್ದು ನಾವು ಮಾತು ಮನಸ್ಸಿನಿಂದಲೇ ಹೇಳೋದು ತಿಳ್ಕೊಳ್ಳೋದು ಅಂತ ಆಗಿರುವಾಗ ಹಾಗಾದ್ರೆ ಹೇಗೆ ತಿಳ್ಕೊಳ್ಳೋದು, ಹೇಗೆ ಹೇಳೋದು? ಅದಕ್ಕೊಂದು ಮೆಸೇಜ್ ಮಾಡ್ಕೊಟ್ರು. ಏನ್ ಅಧ್ಯಾರೋಪ, ನಾನು ಏನೇ ಪದ ಬಳಸಿದ್ರು ಕೂಡ ಒಂದು ತಪ್ಪರ್ಥವನ್ನು ಬಿಡಿಸೋದಕ್ಕಾಗಿಯೇ ಬಳಸಿರ್ತೀನಿ ಅಂತ ತಿಳ್ಕೊಳ್ಳಿ. ಆತ್ಮ ಇವ್ನು ವ್ಯಾಪಿಸ್ಕೊಂಡಿದ್ದಾನೆ ಅಂತ ನಾನು ಹೇಳುವಾಗ, ಈ ಇಂದ್ರಿಯಗಳ ಮೇಲೆ ಆತ್ಮ ವ್ಯಾಪಿಸ್ಕೊಂಡಿದೆ ಅಂತ ಹೇಳಿದಾಗ, ಈ ಯಾವ ಅರಿವು ಇಂದ್ರಿಯದಲ್ಲ ಅಂತ ಒಂದು. ಇನ್ನೊಂದು, ಆತ್ಮ ವ್ಯಾಪಿಸ್ಕೊಂಡಿದ್ದಾನೆ ಅನ್ನೋದು ಅಧ್ಯಾರೋಪ ವ್ಯಾಪಿಸ್ಕೊಳ್ಳೋದು ಕ್ರಿಯೆ ಅಲ್ಲ ಅಂತ ಹೇಳ್ಬೇಕು. ಮುಂತ ಹೇಳಿದ್ರೆ ಭಾಷೆಗಳು ಅದು ಅಧ್ಯಾರೋಪ, ಆತ್ಮ ಅನ್ನೋ ಪದವು ಅಧ್ಯಾರೋಪ ದೃಷ್ಟಿಯಿಂದ ಬಂದದ್ದು ಬರೀತಾರೆ ಭಾಷೆಗಳು. ಅನಾತ್ಮ ಅಂತ ಒಂದಿದ್ದ ತಾನೆ ಆತ್ಮ ಅನ್ಬೇಕು. ಅನಾತ್ಮ ಎಂಬುದು ಇಡೀ ಆತ್ಮ ಅಂತ ಯಾಕನ್ಬೇಕದನ್ನ ಅಲ್ಲನೇ? ಒಂದನ್ನ ಶಬ್ದ ಕಲ್ಕೊಂತ ಒಂದು ಸಂಖ್ಯೆ ಒಂದಲ್ಲ, ಒಂದು ಹೇಗೆ ಒಂದೋದು? ಇನ್ನೊಂದೆಂಬುದು ಇಲ್ಲದ ಒಂದೋದು, ಇನ್ನೊಂದೆಂಬುದನ್ನೇ ಅಡಗಿಸಿಕೊಂಡ ಒಂದಾಗಿರೋದಕ್ಕೆ ಶಬ್ದ ಬರಲ್ಲ. ಇನ್ನೊಂದೇ ಇಲ್ಲ ಅಲ್ಲಿ ಸುಷುಪ್ತಿಯಲ್ಲಿ ಏನು ತಿಂತೀಯ ಅದನ್ನ. ಹಾಗೆ ಸಹ ತಥಾ ಕೃಷ್ಣ ವಿಶೇಷಣ ಉಪಸಂಹಾರಿ ಸನ್ ಕೃಷ್ಣೋ ಭವತಿ. ನೋಡಿ ಅವನು ಎಲ್ಲವೂ ಆಗುತ್ತಾನೆ, ನೋಡಿ ಎಲ್ಲವೂ ಆಗೋ ಭವತಿ ಅನ್ನೋ ಕ್ರಿಯಾಪದಕ್ಕೆ ಸ್ಟ್ರೆಸ್ ಮಾಡಿದ್ರೆ ಎಲ್ಲವೂ ಆಗುತ್ತಾನೆ ಅಂದ್ರೆ ಆಗದೆ ಇರೋದು ಒಂದು ಹಂತ ಆಯ್ತು, ಆಗದೆ ಅಂತ ಒಂದು ಕ್ರಿಯಾನ. ಈ ರೀತಿ ಅವನು ಎಲ್ಲವೂ ಆಗ ಅಂತ ಅನ್ಸ್ಕೊಂಡಿದ್ದಾನೆ ಅಂತ ಅರ್ಥ. ಯಾವ ರೀತಿ ಈ ಎಲ್ಲಾ ಹಿಂದೆ ವ್ಯಾಪಾರನ್ನೆಲ್ಲ ಅವನು ವ್ಯಾಪಿಸ್ಕೊಂಡವನಾಗಿ ತುಂಬಿಕೊಂಡವನಾಗಿ ಕೃಷ್ಣ ವಿಶೇಷಣ ಉಪಸಂಹಾರ. ಕೃಷ್ಣ ವಿಶೇಷ, ಕೃಷ್ಣ ನಾಮ ಸಂಪೂರ್ಣ, ವಿಶೇಷಣ ಯಾವುದು? ನೋಡೋದು ಕೇಳೋದು ಯೋಚನೆ ಮಾಡಿದ್ರೆ ವಿಶೇಷಣ. ಇವನ್ನ ಉಪಸಂಹಾರ ಅಲ್ಲೇನೋ ಅಡಗಿಸ್ಕೊಳ್ಳೋದು, ತನ್ನಲ್ಲಿ ಮಾಡ್ಕೊಳ್ಳೋದು, ತಾನು ತಾನೇ ಆಯಾ ಜಾಗ ಅದನ್ನು ವಿಶೇಷ ಮಾಡ್ತಾ ಇರೋದು ಅಂತ. ಉಪಸಂಹಾರಿ ಆತ್ಮನಿಗೆ ಉಪಸಂಹಾರ ಮಾಡ್ಕೊಂಡವನಾಗಿದ್ದು ಆತ್ಮನು ಎಲ್ಲ ಆದವನಾದ ನೋಡಿ. ಎಲ್ಲ ಆಗೋದು ಒಂದು ವಿಶೇಷ ಅಂತ ಅನ್ಕೊಂಡ್ಬಿಡ್ತೀರ ನೀವು. ಎಲ್ಲ ಆಗೋದು ಒಂದು ಘಟನೆ ಅಲ್ಲ, ವ್ಯಾಪಾರ ಅಲ್ಲ, ಕ್ರಿಯೆ ಅಲ್ಲ, ವಿಶೇಷ ಅಲ್ಲ, ಎಲ್ಲ ಆದವನು ಅನ್ನಿಸ್ಕೊಂಡ. ಇವನು ವ್ಯಾಪಿಸ್ಕೊಳ್ದೇ ಇದ್ದಾಗ್ಲೂ ತುಂಬಿಕೊಳ್ದೇ ಇದ್ದಾಗ್ಲೂ ಎಲ್ಲವೇ ಅವನು. ಅವನು ಎಲ್ಲವೂ ಆಗದೇ ಇರುವ ಕಾಲ ಇಲ್ಲ, ಎಲ್ಲ ಆಗದೇ ಇರುವ ಎಲ್ಲೂ ಯಾವ್ದು ಆಗದೇ ಇರೋ ಕಾಲ ಇಲ್ಲ, ಯಾವಾಗ್ಲೂ ಎಲ್ಲವೂ ಹೇಳಿದ್ರೆ ಎಲ್ಲೂನೇ ಇಲ್ಲ, ಇರೋದ್ ಒಂದೇ. ಆದರೂ ಇವುಗಳೆಲ್ಲ ಇದೆ, ತೋರ್ತಾ ಇದೆ, ಇವುಗಳ ವ್ಯಾಪಾರ ಮಾಡ್ತಾ ಇದೆ ಅನ್ಕೊಂಡಾಗ ಈ ತೋರುವಿಕೆ ಇರುವಿಕೆ ವ್ಯಾಪಾರ ಅಷ್ಟು ಆತ್ಮದಿಂದ ವ್ಯಾಪ್ತವಾಗಿದೆ. ಹಾಗೆ ವ್ಯಾಪ್ತವಾಗಿದ್ದುಕೊಂಡು ಇವನು ಆತ್ಮ ಅನ್ಸ್ಕೊಂಡ ವಿಶೇಷ ಮಹಾರಾಜ ಮಾಡ್ಕೊಂಡು ಕೃಷ್ಣ ಆಗ್ಬಿಟ್ಟ, ಎಲ್ಲವೂ ಆಗ್ಬಿಟ್ಟ, ಎಲ್ಲವೂ ಆಗ್ಬಿಟ್ಟ ಅನ್ಕೊಳ್ಳೇ. ನಮ್ಗೆ ತಕ್ಷಣ ಹಂಗೆ ನಮ್ಗೆ ಕ್ರಿಯಾಪದ ಮೇಲೆ ತುಂಬಾ ನಮ್ಗೆ ತಾತ್ಪರ್ಯ ಇರೋದ್ರಿಂದ ಓ ಎಲ್ಲವೂ ಆಗೋದು ಅಂತ ಒಂದು ವಿಶೇಷ ಇದೆ ನಾವು ಅನ್ಕೊಂಡ್ಬಿಡ್ತೀವಿ. ಅದೇ ತಪ್ಪು.
ಎಲ್ಲವೂ ಆಗೋದು ಅನ್ನೋದು ಒಂದು ಇನ್ಸಿಡೆನ್ಸ್ ಅಲ್ಲ, ಒಂದು ವಿಶೇಷ ಅಲ್ಲ. ವಸ್ತು ಮಾತ್ರ ರೂಪೇಣ ಹಿ ಅಲ್ಲಿ ಆ ಭಗವತಿ ಪಕ್ಕದಲ್ಲೇ ಗೆರೆ ಬಂದ್ಬಿಟ್ಟಿದೆ. ಆ ಗೆರೆ ಬಿಟ್ಟು ಬರ್ಬೇಕಾಯ್ತು, ಸೇರ್ಬಿಟ್ಟಿದೆ ಗೆರೆ ಅಲ್ವಾ. ಭಗವತಿಗೆ ಸ್ವಲ್ಪ ಬಿಡಬೇಕು. ವಸ್ತು ಮಾತ್ರ ರೂಪೇಣ ಹಿ ಪ್ರಾಣಾದ್ಯುಪಾದಿ ವಿಶೇಷ ಕ್ರಿಯಾಜನಿತಾನಿ ವಿಶೇಷಣಾನಿ ವ್ಯಾಪ್ತೋಚಿ. ನೋಡಿ ಇವಾಗ ಬಿಡಿಸಿದ್ರು, ಸ್ಫಟಿಕ ಲಿಂಗ ಇದೆ, ಲಿಂಗ ಕೆಂಪಾಯಿತು, ಕೆಂಪ ಆಯ್ತು, ಆಗೋದು ಇದೇನದಕ್ಕೆ ಲಿಂಗ ಪಕ್ಕದಲ್ಲಿಟ್ಟಂತಹ ಕೆಂಪಾದ ಗುಲಾಬಿಯಿಂದ ಹಿಂದ್ಗಡೆ ಕೆಂಪು ಗುಲಾಬಿ ಇದ್ದಾರೆ, ಈ ಕಡೆ ನೋಡೋದ್ರಿಗೆ ಲಿಂಗ ಕೆಂಪ ಕಾಣ್ತದೆ. ಲಿಂಗ ಕೆಂಪ ಆಯಿತು, ಸ್ಫಟಿಕ ಲಿಂಗ ಕೆಂಪ ಆಯಿತು ಅನ್ನೋದು ಆಗೋದು ಅನ್ನೋ ವರ್ಬಲ್ ಫಾರ್ಮ್ ಏನು? ವರ್ಬಲ್ ಫಾರ್ಮ್ ಅಲ್ಲ, ತೋರಿಕೆ. ಹಾಗೆ ಹೇಳ್ತಿದ್ದಾರೆ, ವಸ್ತು ಮಾತ್ರ ರೂಪದಿಂದಲೇ ಆತ್ಮನು ತಾನು ಇದ್ದ ರೂಪದಿಂದಲೇ ಆಯಾ ಉಪಾಧಿ ವಿಶೇಷ ಇದೆಯಲ್ಲ, ಆ ವಿಶೇಷದಲ್ಲಿರುವ ಕ್ರಿಯೆ ಇದೆಯಲ್ಲ, ಆ ಕ್ರಿಯೆಯಿಂದ ಉಂಟಾದದ್ದಾದ ವಿಶೇಷಣ ವ್ಯಾಪಿಸ್ಕೊಂಡ ಅಂತ ಅನಿಸ್ಕೊಂಡ, ವ್ಯಾಪಿಸ್ಕೊಂಡ ಅಂತ ಅನಿಸ್ಕೊಂಡ. ವ್ಯಾಪಿಸ್ಕೊಳ್ಳೋದು ಅಂತ ವ್ಯಾಪಾರ ಅಲ್ಲ, ತಾನು ಶುದ್ಧ ಇರುವಿಕೆ, ಶುದ್ಧ ಸನ್ಮಾತ್ರ, ವಸ್ತು ಮಾತ್ರ ಅಲ್ಲ. ವಸ್ತು ಅಂತ ಆದೂ ಅಧ್ಯಾರಪ್ಪ, ಯಾಕೆ ವಸ್ತು ಅಂತ ಹೇಳ್ತೀವಿ ಆತ್ಮನನ್ನ? ವಸ್ತು ಅಂತ ಹೇಳೋ ಉದ್ದೇಶ ಇರುವ ಹಾಗೆ ಕಂಡ್ಕೋಬೇಕು. ವಸ್ತು ಅಂತ ವಸ್ತು ಅಂತ ಯಾಕೆ ಹೇಳ್ತೀವಿ ಅದನ್ನ ಅಂತಂದ್ರೆ, ಅನಾತ್ಮ ಗೋಚರವಾಗತ್ತಿದ್ದ ವಸ್ತು ಕೂಡ ನಮ್ಮ ಪದಾರ್ಥ. ಪುಸ್ತಕ ಒಂದು ವಸ್ತು, ಪೆನ್ ಒಂದು ವಸ್ತು, ಹಾಗೆ ವಸ್ತು ಅಂತ ಅರ್ಥ ಅಲ್ಲ ವಸ್ತು ಅಂದ್ರೆ. ಅಲ್ಲಿ ಆಪ್ಷನ್ ವಿಕಲ್ಪ ಇಲ್ಲ ಕ್ರಿಯೆಯಲ್ಲಿ. ಹೇಗೆ ಕ್ರಿಯೆಯಲ್ಲಿ ಎರಡು ಮೂರು ತರ ಆಪ್ಷನ್ ಉಂಟು, ಉದಿತೆ ಜ್ಯೋತಿ, ವಿಜಯ ಜ್ಯೋತಿ, ಪೈಸಾ ಜ್ಯೋತಿ, ಪ್ರಜ್ಞಾ ಜ್ಯೋತಿ, ಆಜ್ಞ ಜ್ಯೋತಿ ಉಂಟು. ಹಾಗೆ ವಿಕಲ್ಪವಿಲ್ಲ ಅನ್ನೋ ವಸ್ತು ಅಂತ ಅಧ್ಯಾರ್ಪ ಮಾಡಿದ್ರು. ಅಲ್ಲಿ ಮಾತ್ರ ಸ್ಪರ್ಧೆ ಏನ್ ಹೇಳ್ತಾ ಇದೆ, ವಸ್ತು ಮಾತ್ರ, ವಸ್ತು ಅಷ್ಟೇ ಅಂತ ಏನೇನು ಕ್ರಿಯೆ ಇಲ್ಲ ಅಂತ. ಅದ್ರಲ್ಲಿ ಕ್ರಿಯೆ ಇಲ್ಲ, ಆಕಾಶದಂತೆ ಪರಿಪೂರ್ಣ ಆಗಿರೋದು ಆ ವಸ್ತು. ಆ ಸ್ವರೂಪ, ಸ್ವರೂಪ ಅಂದ್ರೇನೋ ಅದೇ ತತ್ವ ಅಂತ ಅರ್ಥ. ಆ ರೂಪದಿಂದ ಇದ್ಕೊಂಡಿದೆ, ಹಾಗೆ ಅದು ಇದ್ಕೊಂಡಿದೆ ಅನ್ನೋ ಕ್ರಿಯೆ ಅಲ್ಲ. ಅದ್ರ ಆ ತತ್ವವನ್ನು ಆ ರೀತಿ ಇಂಟರ್ಪ್ರಿಟ್ ಮಾಡ್ತಾ ಇದ್ದಾರೆ, ಹೇಳ್ತಾ ಇರೋ ಪ್ರಕಾರ ಅಷ್ಟೇ. ಪ್ರಾಣಾದಿ ಉಪಾಧಿ ವಿಶೇಷ ಕ್ರಿಯಾಜನಿತ, ಯಾವುದೋ ವಿಶೇಷಣಗಳು, ಉಸಾಟ ಆಡೋನು, ನೋಡುವನು, ಕೇಳುವನು ಅನ್ನೋದು ಉಸಾಟ ಆಡೋದೇ ಮುಂತಾದ ಉಪಾಧಿ ವಿಶೇಷದಿಂದ ಉಂಟಾದ ಕ್ರಿಯೆ, ಇದುಗಳು ವಿಶೇಷ. ಇದರಲ್ಲಿ ಒಂದು ಕ್ರಿಯೆ ಇದೆ, ಕ್ರಿಯೆಯಿಂದ ಉಂಟಾದದ್ದಾಗಿದೆ ಈ ಪ್ರಾಣೋನಾಮವಾದಿ ಚಕ್ಷುಹೋ ಶ್ರೋತ್ರಂ ವಾಕ್ ಇತ್ಯಾದಿ. ಆ ವಿಶೇಷವಾಗಿ ಅವನು ವ್ಯಾಪಿಸ್ಕೊಳ್ತಾನೆ ಅನ್ಸ್ಕೊಂಡ. ಎಷ್ಟು ಭಾಷ್ಯಕಾರರು ಸೂಕ್ಷ್ಮವಾಗಿ ಅಧ್ಯಾರೋಪವಾದ ತೋರಿಸ್ತಾ ಇದ್ದಾರೆ ಅಂದ್ರೆ, ರಿಯಲಿ ಆತ್ಮನಲ್ಲಿ ಯಾವ ವಿಶೇಷವೂ ಇಲ್ಲ, ಆತ್ಮನ ವ್ಯಾಪಿಸ್ಕೊಳ್ಳೋದು ಅನ್ನೋದು ಅಲ್ಲ. ಆತ್ಮಾನುಪದಕ್ಕೂ ಅದು ಅರ್ಥವಲ್ಲ, ಆತ್ಮಾನುಪದಿಂದಲೂ ಅದನ್ನು ಕಲಿತಾ ಇಲ್ಲ. ಆದರೂ ಇವುಗಳೆಲ್ಲ ಇದೇ ವ್ಯಾಪಾರ ಮಾಡುತ್ತೆ ಅನ್ನೋದನ್ನ ನಾವು ಲೋಕದಲ್ಲಿ ಕಂಡದ್ದನ್ನ ಒಪ್ಕೊಂಡದ್ದನ್ನ ಹಾಗೆ ಅಕ್ಸೆಪ್ಟ್ ಮಾಡಿಕೊಂಡು ಇವುಗಳನ್ನೆಲ್ಲ ತುಂಬಿಕೊಂಡಿದ್ದಾನೆ ಅನ್ನೋ ಕಡೆ ಆತ್ಮ ಅಂತ ಅವನು ಕರೆದ್ವಿ. ಅದು ತುಂಬಿಕೊಳ್ಳೋದು ಅನ್ನೋದು ಕೂಡ ಒಂದು ಕ್ರಿಯೆ ಅಲ್ಲ ಅನ್ನೋಕೋಸ್ಕರ ವಸ್ತು ಮಾತ್ರ ಆದ್ರು. ಆಕಾಶ ಎಲ್ಲವನ್ನು ತುಂಬಿಕೊಂಡಿದೆ ಅಂದ್ರೆ ಆಕಾಶ ತುಂಬಿಕೊಳ್ಳೋದು ಅನ್ನೋ ಕ್ರಿಯೆ ಇದೆಯಾ? ಒಂದು ಬಕ್ಕಿಟ್ ನೀರಿಗೆ ಒಂದು ಲೋಟ ಹಾಲು ಹಾಕಿದ್ರೆ ಆ ಹಾಲು ಬಿಳಿ ನೀರಿನೆಲ್ಲ ತುಂಬಿಕೊಳ್ಳುತ್ತೆ, ಅದೊಂದು ಕ್ರಿಯೆ ಇದೆ, ಕಾಣುತ್ತೆ. ಬಕ್ಕಿಟ್ ನೀರಿಗೆ ಒಂದು ಲೋಟ ಹಾಲು ಹಾಕಿದ್ರೆ ಆ ಬೆಳ್ಳಿ ಹರಡ್ಕೊಂಡು ಸ್ಪ್ರೆಡ್ ಆಗ್ತಾ ಹೋಗಿ ಕಾಣುತ್ತೆ. ಆ ರೀತಿ ಆತ್ಮ ತುಂಬಿ ಸ್ಪ್ರೆಡ್ ಆಗೋಲ್ಲ, ತುಂಬಿಕೊಳ್ಳೋದಿಲ್ಲ ಆಕಾಶ ಜಗತ್ತ ತುಂಬಿಕೊಂಡಂಗೆ. ಆಕಾಶ ಸಹಿತವಾದ ಜಗತ್ತನ್ನು ತುಂಬಿಕೊಂಡಿದ್ದಾನೆ ಅಂದ್ರೆ ಆಕಾಶ ಸಹಿತವಾದ ಜಗತ್ತೆಂಬ ಕಲ್ಪನೆಗೆ ಆಸ್ಪದವಾಗಿದ್ದಾನೆ, ಆಧಾರವಾಗಿದ್ದಾನೆ. ಅವನೇ ಅದಾಗಿ ತೋರ್ತಾ ಇದ್ದಾನೆ, ಆಧಾರ ಆಧೇಯ ಬೇರೆ ಅಲ್ಲ. ಅವನೇ ಪಂಚಭೂತಾತ್ಮಕ ವಿಶ್ವಾತ್ಮಕ ತೋರ್ತಾ ಇದ್ದಾನೆ, ಅವನೇ ಅವನ ಸ್ವಲ್ಪ ಹಾಗೇ ಇದ್ದು ಈ ರೀತಿ ತೋರ್ತಾ ಇದೆ. ಅದ್ಭುತವಾಗಿದೆ ನೋಡು. ಉಪಾಧಿಯಿಂದುಂಟಾದ ವಿಶೇಷ ಏನುಂಟು, ಆ ವಿಶೇಷದಿಂದ ಕ್ರಿಯೆ ಆಗತ್ತೆ. ಆ ಕ್ರಿಯಾಜನಿತವಾದ ವಿಶೇಷಣವನ್ನ ವ್ಯಾಪಿಸ್ಕೊಳ್ಳುವುದರಿಂದ ಆತ್ಮ ಅಂತ ಒಂದು ಪದವನ್ನ ಇಂಪೋಸ್ ಅಧ್ಯಾರೋಪ ಮಾಡ್ತಾ ಇದೆ ಶ್ರುತಿ. ತಥಾ ಚಭಕ್ಷ್ಯತಿ, ಯಾಕಾಗೆ ತುಂಬಾ ಇರಿದ ಆತ್ಮ ಅನ್ಸ್ಕೊಂಡು ತುಂಬೋದು ಕ್ರಿಯೆ ಅಲ್ಲ ಅಂತ ಯಾಕಂತೀರಾ? ತುಂಬ್ಕೊಳ್ತಾನೆ ಅಂತ ಅನ್ಕೊಳ್ಳಿ. ಆತ್ಮ ಶಬ್ದಕ್ಕೆ ಅರ್ಥ ಆಪ್ನೋತಿ ವ್ಯಾಪ್ನೋತಿ ಅಂತ ಇದೆಯಲ್ಲ ಅಂದ್ರೆ ಶ್ರುತಿ ಒಪ್ತಾ ಇಲ್ಲ. ಶ್ರುತಿ ಏನಂತಿದೆ, ಧ್ಯಾಯತೀವ ಲೀಲಾಯತೀವ ಇತಿ. ಯುವಕಾರ ಹಾಕ್ತಾ ಇದೆ, ಆ ಯುವಕಾರ ಹಾಕುತ್ತಾ ಕ್ರಿಯೆ ಇಲ್ಲ ಅಂತ ಹೇಳ್ತಾ ಇದೆ.
ನಿಜವಾಗಿ ಆತ್ಮ ವ್ಯಾಪಿಸ್ಕೊಳ್ಳುವವನೇ ಆಗಿದ್ರೆ ಇವಕಾರ ಹಾಕ್ತಿರ್ಲಿಲ್ಲ ಶ್ರುತಿ. ಧ್ಯಾಯತೀವ ಅಂದ್ರೆ ಧ್ಯಾನ ಮಾಡುವನಂತೆ ತೋರ್ತಾನೆ, ಆಮೇಲೆ ಅಲ್ಲಾಡುವನಂತೆ ತೋರ್ತಾನೆ ಅಂದ್ರೆ ಏನಾಯ್ತು ಅಂತ ಅಂದ್ರೆ ಅದಿಲ್ಲ ಅದಿಲ್ಲ ಅಂದ್ರೆ ಎರಡೇ ಇಲ್ಲ ಅಂದ್ರೆ ಸಾಲ. ಸಮಸ್ತ ಕ್ರಿಯಾ ಪ್ರತಿಷೇಧಾರ್ಥಂ ಧ್ಯಾನ ಲೇಲಾಯನ ಕ್ರಿಯಾ ಉದಾಹರಣ. ಧ್ಯಾನ ಲೇಲಾಯ ಕ್ರಿಯಾ ಉದಾಹರಣ ಕಿಮರ್ಥಂ? ಸರ್ವ ಕ್ರಿಯಾ ಪ್ರತಿಷೇಧಾರ್ಥಂ. ಯಾವ ಕ್ರಿಯೆಯೂ ಇಲ್ಲ ಆತ್ಮನಲ್ಲಿ. ಹಾಗಾದ್ರೆ ಆತ್ಮ ಅನ್ನೋದ್ರಿಂದ ವ್ಯಾಪಿಸ್ಕೊಳ್ಳೋದು ಅನ್ನೋದು ಬಂತಲ್ಲ ಅನ್ನೋದು. ವ್ಯಾಪಿಸ್ಕೊಳ್ತಾನೆ ಯಾಕೆ ಅಧ್ಯಾರೋಪ ಮಾಡಿದ್ವಿ ಅಂತಂದ್ರೆ ಅವಂದೇ ಇವೆಲ್ಲ ಜಾಗದಲ್ಲೂ ಆಗ್ತಾ ಇರೋ ಇದು ಶಕ್ತಿ, ನೋಡುವ ಶಕ್ತಿ, ಕೇಳುವ ಶಕ್ತಿ, ಎಲ್ಲವೂ ಅವಂದು. ಇವಿಂದ ಉಪಾಧಿ ಏನು ಇಲ್ಲ. ಉಪಾಧಿಗಳು ಕಾಷ್ಟ ಲೋಷ್ಟ ಸಮಾಜ ತಿಳ್ಕೊಳ್ಳಿ, ಇದರಲ್ಲಿರೋ ಆತ್ಮತ್ವ ಬುದ್ಧಿ ಬಿಟ್ಕೊಳ್ಳಿ ಅನ್ನೋಕ್ಕೋಸ್ಕರವಾಗಿ ಅವಂದು ಅಂತ ಧರ್ಮ ಮಾಡಿದ್ರು. ಇವುಗಳ ಆತ್ಮತ್ವ ಬುದ್ಧಿ ಇದೆಯಲ್ಲ ಉಪಾಧಿಗಳಲ್ಲಿ, ಇಂದ್ರಿಯಗಳಲ್ಲೂ ಮನಸ್ಸಿನಲ್ಲೂ ನಾನು ಬುದ್ಧಿ ಇದೆಯಲ್ಲ, ಈ ಇವೆಲ್ಲ ನಾನೆಂಬ ಬುದ್ಧಿಯನ್ನು ಬಿಟ್ಕೊಳ್ಳಿ ಅನ್ನೋಕ್ಕೋಸ್ಕರವಾಗಿ ಅವನು ತುಂಬಿಕೊಂಡಿದ್ದಾನೆ ಕಣ ಇದರಲ್ಲ, ಅದನ್ನ ಇದು ವ್ಯಾಪಾರ ಮಾಡ್ತಿದೆ ಕಣ, ಇದೆಲ್ಲ ಇದೆ ಎಲ್ಲ ವ್ಯಾಪಾರಕ್ಕೂ ಅವನೇ ಕಾರಣ ಅಂತ. ಅದನ್ನ ಅಧ್ಯಾರೋಪ, ವ್ಯಾಪಾರಕ್ಕೆ ಅವನೇ ಕಾರಣ, ಅವನೇ ಮೂಲ, ಅವನಿಂದಲೇ ಆಗ್ತಾ ಇದೆ ಅಂದ್ರೆ ಅವನೇನೋ ಮಾಡಿಸ್ತಾನೆ ಅಂತ ಸರ್. ನಾನು ಈ ಕರೆಂಟ್ ಅಲ್ಲಿ ಒಂದು ಕ್ರಿಯೆ ಇದೆ, ಕರೆಂಟ್ ಫ್ಲೋಟಿಂಗ್ ಆಗುತ್ತೆ, ಕರೆಂಟಿಗೆ ಹರಿಯೋದು ಉಂಟು, ಆತ್ಮ ಆಗಿ ರೀತಿ ಯಾವುದೂ ಇಲ್ಲ. ಒಂದು ಸೂಕ್ಷ್ಮ ಈ ಆತ್ಮತತ್ವವನ್ನು ಅರ್ಥ ಮಾಡ್ಕೊಂಡಿದ್ಯಲ್ಲ, ಗೊತ್ತಾಯ್ತೋ ಗೊತ್ತಾಯ್ತು ಅರ್ಥ ಆಯ್ತು ಇಲ್ಲ, ತಿಪ್ಪಲ್ಲಾಗ ಹೊಡೆದಿದೆ ಆಟ ಆಡ್ತದೆ. ಬಹಳ ಸೂಕ್ಷ್ಮತೆಯನ್ನ ಗಮನಿಸ್ಬೇಕು. ನಮ್ಮ ಅನುಪಮ ಅಮ್ಮನ ಕೇಳ್ಬೇಕಂತ ಕಣ. ಗುರುಗಳೇ ನೀವ್ ಅಂತ ಇದ್ದೀರಾ, ಐ ಮೀನ್ ಎಲ್ಲಾನು ಆತ್ಮದಲ್ಲೇ ಇದೆ ಅದು ಕರೆಕ್ಟ್, ಆದ್ರೆ ಅಧ್ಯಾರೋಪ ಅಲ್ಲಿ ಅದು ಸ್ವಲ್ಪ ಹೇಳಿನ, ಅದು ಲೈಕ್ ಎಲ್ಲಾನು ಆತ್ಮದಲ್ಲೇ ಆಗ್ತಾ ಇರೋದಲ್ವಾ? ಎಲ್ಲವೂ ಆತ್ಮಲ್ಲಿ ಆಗ್ತಾ ಇದೆ ಅದೊಂದು ಅಧ್ಯಾರೋಪ, ಎಲ್ಲವೂ ಇಟ್ಕೊಂಡು ಆಗ್ತಾ ಇದೆ ಅಂತ ಇಟ್ಕೊಂಡು ಇದು ಆತ್ಮಂದೇ ಅಂತ ಜಾತಕ್ಕೆ ಅಧ್ಯಾರೋಪ ಮಾಡಿದ್ವಿ ಅಂದ್ರೆ ಇದರದ್ದಲ್ಲ ಅಂತ ಅಲ್ಲಗಡೆ ಯಾಕೆ? ಈಗ ಕಣ್ಣೆಲ್ಲ ನೋಡ್ತಿರೋದು, ಮನಸ್ಸೆಲ್ಲ ಯೋಚನೆ ಮಾಡ್ತಿರೋದು, ಕಿವಿ ಎಲ್ಲ ಕೇಳ್ತಾ ಇರೋದು, ನೀನ್ಕೊಂಡು ನಾವು ಕಣ್ಣೇ ನೋಡುತ್ತೆ ಕಿವಿಯೇ ಕೇಳುತ್ತೆ ಮನಸ್ಸೇ ಯೋಚನೆ ಮಾಡುತ್ತೆ ಅದೇ ನಾನು ಅನ್ಕೊಂಡಿದೀವಲ್ಲ, ಅಲ್ಲಿರುವ ನಾನುತ್ವವನ್ನು ಬಿಡಿಸ್ಕೊಳ್ಳೋಕ್ಕೋಸ್ಕರವಾಗಿ ಆತ್ಮ ಅಲ್ಲಿ ಮಾಡ್ತಾ ಇದ್ದಾನೆ ಅಂತ ಒಂದು ಅಧ್ಯಾರೋಪ ಫಂಕ್ಷನಾಲಿಟಿ ಪಾರ್ಟ್ ಆಫ್ ದ ಐಯೇ. ಆದ್ರೆ ವಿ ಕೈಂಡ್ ಅದನ್ನ ನಾವು ಐ ಐ ಅಂತ ಇದೆಯಲ್ಲ, ಆ ನಾನು ಐ ಅಲ್ಲ, ಕಣ್ಣು ಐ ಇದೆಯಲ್ಲ, ಅದು ಕೂಡ ನಿಜವಾಗಿ ಎಕ್ಸಿಸ್ಟೆನ್ಸ್ ಇರುವಂತ ವಸ್ತು ಅಲ್ಲ. ಅದು ಅದಕ್ಕೂ ಎಂಟಿಟಿ ಅಸ್ತಿತ್ವ ಇಲ್ಲ. ಒಂದ್ ಹಂತಕ್ಕೆ ಒಪ್ಪಿಕೊಂಡು ಕಣ್ಣಿದೆ ಕಣ್ಣು ನೋಡತ್ತೆ ನಾನೇ ಕಣ್ಣು ಅಂತ ಈ ತಪ್ಪು ತಿಳ್ಕೊಂಡಿಲ್ಲ, ಇದಿಷ್ಟನ್ನು ಬಿಡಿಸೋಕ್ಕೋಸ್ಕರಾಗಿ ಆತ್ಮನು ಇದೆಲ್ಲ ವ್ಯಾಪಿಸ್ಕೊಂಡಿದ್ದಾನೆ ಅಂತ ಒಂದು ಅಧ್ಯಾರೋಪ ಮಾಡಿದ್ರು. ಆತ್ಮನು ವ್ಯಾಪಿಸ್ಕೊಂಡಿದ್ದಾನೆ ಅಂತ ಅಧ್ಯಾರೋಪ ಮಾಡಿದ್ದರಿಂದ ಆತ್ಮನಿಮಿತ್ತವಾಗಿ ಇವುಗಳ ವ್ಯಾಪಾರ ಅಸ್ತಿತ್ವ ಇವುಗಳ ಸ್ವರೂಪ ಆತ್ಮನ ಬಿಟ್ಟಿದ್ದಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳೋಕ್ಕೋಸ್ಕರಾಗಿ ಆತ್ಮನ ತಗೊಂಬಂದ್ರು. ಅದು ಆತ್ಮನಿಮಿತ್ತವಾಗಿ ಆಗತ್ತೆ ಅಂದ್ರೆ ಆತ್ಮನಲ್ಲಿ ಏನೋ ಒಂದು ವಿಶೇಷ ಇದೆಯೋ ಅಂತ ಹೇಳೋಕ್ಕೋಸ್ಕರ ಅಲ್ಲ, ಇವುಗಳಲ್ಲಿರೋ ಆತ್ಮತ್ವ ಅಭಿಮಾನ ಬಿಡೋಕೆ. ಉಪಾಧಿಗಳಲ್ಲಿ ನಾನೆಂಬ ಬುದ್ಧಿ ಬಿಡು, ದೇಹೇಂದ್ರಿಯ ಮನೋಬುದ್ಧಿಗಳು ನಾನು ಅಂದ್ಕೋಬೇಡ, ಇದೆಲ್ಲಕ್ಕೂ ಮೂಲ ಕಾರಣವಾಗಿರ್ತಕ್ಕದ್ದು ಯಾವುದು ಅದು ನಾನು ಅಂದ್ಕೋ. ಆ ಮೂಲ ಕಾರಣ ಅಂತಂದ್ರೆ ಆ ಕಾರಣತ್ವ ಒಂದು ಇದೆಯೋ ಅದಕ್ಕೆ, ಅದನ್ನು ಅಧ್ಯಯನ ಮಾಡಿದ್ದು ಮೂಲ ಕಾರಣ ಅಂತೂ ಅದು ಇದು ಇದು ಇದರದ್ದಲ್ಲ ಅಲ್ಲಿಗಳಿಗೋಸ್ಕರ ಕಾರಣ ಅಂತ ಅಧ್ಯಯನ ಮಾಡಿದ್ವಿ ಹೊರತು ಅದಕ್ಕೊಂದು ಕಾರಣತ್ವ ಮೂಲ ಶಕ್ತಿ ಇದೆ ಅದು ವಿವಕ್ಷ ಅಲ್ಲ. ಯಾವ ಶಬ್ದಕ್ಕೂ ಪ್ರತ್ಯಕ್ಕೂ ವಿಷಯವಲ್ಲವಾದ ಅಲ್ಲ ಆದ್ಮೇಲೆ ಆ ಕಾರಣಾನು ಪದಕ್ಕೂ ಅದು ಅರ್ಥ ಅಲ್ಲ, ಅವ ಮೂಲ ಅನ್ನ ಪದಕ್ಕೂ ಅದು ಅರ್ಥ ಅಲ್ಲ. ಯಾವ್ದು ಹೌದು ಧ್ಯಾನ ಮಾಡುವುದು ಇಲ್ಲಿ ಇಟ್ಕೊಂಡು ಅದನ್ನ ಅಧ್ಯಯನ ಮಾಡಿ ಧ್ಯಾನ ಮಾಡುವಂತೆ ತೋರ್ತಾನೆ ಅಂತ ಆ ಯುವಕಾರ ಹೇಳ್ತಾರೆ ಅಧ್ಯಾರೋಪ ಅಂತ. ಅಂತ್ಯನ ಅರ್ಥ ಏನ? ಅಂತ್ಯನ ಪದ್ಧತಿ ಅಧ್ಯಾರೋಪ ಅಂತ ಹೇಳ್ತಾರೆ. ಧ್ಯಾನ ಮಾಡ್ತಾ ಇಲ್ಲ ಅವನು, ಧ್ಯಾನ ಮಾಡುವಂತೆ ತೋರ್ತಾನೆ. ಧ್ಯಾನ ಮಾಡುವ ಬುದ್ಧಿಯಲ್ಲಿರುವ ವ್ಯಾಪಾರವು ಆತ್ಮನದು ಅಂತ ಹೇಳೋಕ್ಕೋಸ್ಕರವಾಗಿ ಆತ್ಮನು ಆತ್ಮನ ಬಲದಿಂದ ಬುದ್ಧಿ ಧ್ಯಾನ ಮಾಡುತ್ತೆ, ಮನಸ್ಸು ಯೋಚನೆ ಮಾಡುತ್ತೆ ಅಂದ್ರೆ ಬುದ್ಧಿಯಲ್ಲಿ ಮನಸ್ಸಿನಲ್ಲಿ ನಾನು ಅನ್ನೋ ಬುದ್ಧಿ ಇಟ್ಕೋಬೇಡ, ಅದು ನೀನಲ್ಲ, ಅದು ನಿನ್ನ ಸ್ವರೂಪಕ್ಕೆ ಸೇರಿದ್ದಲ್ಲ, ಅದರೊಳಗೆ ಸೇರಿಕೊಂಡ ಒಬ್ಬ ಇದ ಅವ್ ನಾನು ಅನ್ಕೋ ಅಂತ. ಅದು ಅವನನ್ನು ಸೇರ್ಕೊಳ್ಳೋದು ಅದ್ರ ಒಳಗಿರೋದು ಅದೊಂದು ಉಂಟು ಅಂತ ಕೇಳಿ ಅದನ್ನು ಅಧ್ಯಾರೋಪ. ಅದ ಪ್ರತಿಯೊಂದು ಪದವು ಅಧ್ಯಾರೋಪವಿಲ್ಲದೆ ಬರೋದೇ ಇಲ್ಲ, ಅಧ್ಯಾರೋಪವನ್ನು ಇಟ್ಕೊಂಡೇ ಪ್ರತಿ ಪದ ಪ್ರಯೋಗವೂ ಆಗೋದು. ಆ ಎಲ್ಲಾ ಅಧ್ಯಾರೋಪಕ್ಕೂ ಅಪವಾದವೇ ಪ್ರಧಾನ, ಅಪವಾದವೇ ಮುಖ್ಯ. ಅಪವಾದವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ ಅಂದ್ರೆ ಅವಾಗ ಅಧ್ಯಾರೋಪ ಸುಮ್ಮನೆ ಟೆಂಪ್ರವರಿ ಅಂತ ಗೊತ್ತಾಗುತ್ತೆ. ತಾತ್ಕಾಲ ತಿಳ್ಕೊಳಕ್ ಅಷ್ಟಕ್ಕೆ ಹಾಕಿದ್ದು, ಅದ್ರ ಆ ಪದಕ್ಕೆ ಆ ಪ್ರತ್ಯಯಕ್ಕೆ ಅದು ವಿಷಯವಲ್ಲ. ಆ ಪದ ಆ ಶಬ್ದಕ್ಕೆ ಆ ಶಬ್ದದಿಂದ ಒಂದು ಅರ್ಥ ಇದೆಯಲ್ಲ ಪ್ರತ್ಯಯ, ಅದಕ್ಕೂ ಅದು ವಿಷಯವಲ್ಲ ಅಂತ ಅಲ್ಲಗಳಿಯೋದೇ ಮುಖ್ಯ.
ಅಲ್ಲಿ ಹೋಗುತ್ತೆ. ಅಷ್ಟೊಂದು ಅತ್ಯಾರೋಪ ಅಷ್ಟೊಂದು ಯೂಸ್ ಮಾಡೋದು ಅರ್ಥ ಆಗೋದು ಕಷ್ಟ ತುಂಬಾ ಅಂತ ಲೈಕ್. ಹೌದು, ಯಾಕೆ ಮನಸ್ಸಿಗೂ ಬುದ್ಧಿಗೂ ಎಟ್ಕದೇ ಇರೋ ಸ್ವರೂಪ ತಾನೇ ಅದು. ನಮ್ಗೆ ಏನೇ ಎಟ್ಕೋಬೇಕಾದ್ರು ಇಲ್ಲ, ಮನಸ್ಸಿಗೆ ಎಟ್ಕೋಬೇಕು, ಬುದ್ಧಿಗೆ ಎಟ್ಕೋಬೇಕು, ಇಂದ್ರಿಯಕ್ಕೆ ತೋರ್ಬೇಕು. ಇಂದ್ರಿಯಕ್ಕೂ ತೋರದ, ಮನಸ್ಸಿಗೂ ತೋರದ, ಬುದ್ಧಿಗೂ ಅರ್ಥವಾಗದೇ ಇರುವ, ಇಲ್ಲ ಬುದ್ಧಿಗೂ ವಿಷಯವಾಗದೇ ಇರುವ ತತ್ವವನ್ನು ಇವಾಗ ಅರಿಯಕ್ ಹೊರಟಿದೀವಿ ನಾವು. ಅರಿಬೇಕು ಅನ್ನೋದು ನಮಗೆ ಬುದ್ಧಿಯ ಸಾಧನ. ಆ ಬುದ್ಧಿಗೆ ಅರಿಯೋಕ್ ಆಗಲ್ಲ ಅಂತ ಇದ್ದಾರೆ. ಮಧ್ಯೆ ಕರಿಯೋಕ್ ಆದ್ಮೇಲೆ ಅರಿಬೇಕು ಯಾಕೆ ಅಂತೀರಾ ಅಂದ್ರೆ ಅದೊಂದು ಇಂಪೋಸ್. ಅದನ್ನ ಅರಿಬೇಕು ಅಂದ್ರೆ ಅನಾತ್ಮನೆಲ್ಲ ಅರಿಯೋದು, ಆತ್ಮನ ಅರಿಬೇಕು ಅಂತ ಒಂದು ಅಧ್ಯಾರೋಪ. ಆತ್ಮ ಅರಿಯೋಕ್ ಆಗತ್ತೆ ಅಂತ ಅರ್ಥ ಅಲ್ಲ. ಆತ್ಮನ ಅರಿಬೇಕು ಅಂತ ಯಾತಕ್ಕೆ ಹೇಳ್ತೀವಿ ಹೇಳಿ? ಹೊರಗಿನ ಪ್ರಪಂಚದ ಯಾವುದು ಅಲ್ಲ ಅರಿಬೇಕಾಗಿರೋದು, ಅದು ಅರಿಯೋದಲ್ಲ, ಆತ್ಮನ ಅರಿಬೇಕು. ಹಾಗೆ ಆತ್ಮ ಅರಿಯೋಕ್ ಆಗದೆ ಇರೋದಾದ ಆತ್ಮ ಯಾಕೆ ಅರಿಬೇಕು ಅಂತಂದ್ರೆ ಅಂದ್ರೆ ಅನ್ವಯಕ್ಕೆ. ಹಾಗಾದ್ರೆ ಆತ್ಮನ ಅರಿಯೋದು ಹೇಗೆ ಅಂತ ಕೇಳಿದ್ರೆ, ಆತ್ಮನ ಅರಿಯೋದು ಅಂತಂದ್ರೆ ಇದೆಲ್ಲದರಲ್ಲೂ ಯಾವನು ಸೇರ್ಕೊಂಡಿದ್ದಾನೋ ಅಂತ. ಮತ್ತೆ ಸೇರ್ಕೊಂಡಿದ್ದಾನ ಅವನು ಅಂತ ಮತ್ತೆ ಅಲ್ಲಿ ಬರುತ್ತೆ. ನಾ ಸೇರ್ಕೊಂಡಿದ್ದಾನೆ ಅಂತ ಅಧ್ಯಾರೋಪ ಮಾಡಿದ್ದು ಅದರದ್ದೇ, ಇದರ ಎಲ್ಲ ಮೂಲವೂ ವ್ಯಾಪಾರವು ಅದ್ರ ಬಿಟ್ಟು ಇಲ್ಲ ಅಂತ ಹೇಳೋಕ್ಕೋಸ್ಕರ ಸೇರ್ಕೊಂಡಿದ್ದಾನೆ ಅಂತ ಅಧ್ಯಾರೋಪ ಮಾಡಿದ್ರಿ. ನಿಜವಾಗಿ ಯಾವುದು ಇಲ್ಲವೇ ಇಲ್ಲ, ಇದು ಅದು ಒಂದೇ ಅಂತ ಆದಾಗ ಅಲ್ಲಿ ಕೊನೆಗೆ ಫೈಲ್ ಹೋದ ಅಧ್ಯಾರೋಪ ಇಲ್ಲ, ಅಪವಾದ ಇಲ್ಲ. ಅಂದ್ರೆ ನೋಡಿದಂತೆ ಕೇಳಿದಂತೆ ಮಾಡಿದಂತೆ ಯಾವ್ದು ಅಧ್ಯಾರೋಪ, ಎಲ್ಲಾನು ಅಧ್ಯಾರೋಪ ಅಂತ ಅಂದ್ರೆ ಸೊ ಎಕ್ಸ್ಪ್ರೆಸ್ ಮಾಡೋಕ್ ಆಗೋದೇ ಇಲ್ಲ ಅಲ್ವಾ, ಅನುಭವ ಅಷ್ಟೇ. ಹಾ, ಅದೇ ಎಲ್ಲವನ್ನು ಎಕ್ಸ್ಪ್ರೆಸ್ ಮಾಡ್ತಿರೋದು. ಯಾವುದನ್ನ ನೀವು ಎಲ್ಲವನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀರೋ ಅದನ್ನ ಎಕ್ಸ್ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ಅದೇ ಎಲ್ಲವನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದೆ, ಇಡೀ ನಿಮ್ಗೆ ಜಾಗೃತನ ಅವಸ್ಥೆಯಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾ ಇದೆ. ಇದು ಎಚ್ಚರ ಅಂತ ವೆರಿಫೈ ಮಾಡ್ತಾ ಇದೆ, ಕನಸು ಇದು ಇಡೀ ಅವಸ್ಥೆಯನ್ನೇ ಬೆಳಗುವ ಅನುಭವವನ್ನ. ಅವಸ್ಥೆ ಒಳಗಿನ ಯಾವ ಒಂದು ಪಾರ್ಟ್ ಇದೆ ಎಕ್ಸ್ಪ್ರೆಸ್ ಮಾಡ್ತೀರಾ ನೀವು, ಯಾವ್ದು ಅಂತ ಅಂತಾನೆ ಅದನ್ನ ಅಬ್ಜೆಕ್ಟಿವ್ ಮಾಡ್ತೀರಾ? ಅದೇ ಗೊತ್ತಾಗತ್ತಿಲ್ಲ. ಆಗಲ್ಲ, ಆಗದೆ ಚಿಮಟದಿಂದ ಬೆಟ್ಟ ಹಿಡಿತೀರಾ? ಚಿಮಟ ಮುಳ್ಳು ಹಿಡಿಬಹುದು, ಒಂದು ಕೆಂಡ ಹಿಡಿಬಹುದು, ಇದು ಮಾಡ್ಬೋದು ಸಣ್ಣದು. ಬೆಟ್ಟ ಹಿಡಿತೀನಿ ಚಿಮಟದಿಂದ, ಎಷ್ಟಾಗ ಚಿಮಟ ಬೆಟ್ಟ ಹಿಡಿಯೋಕ್ಕಾಗಲ್ಲ, ಹಿಮಾಲಯ ಹಿಡಿತೀನಿ ಚಿಮಟದಿಂದ. ಹಂಗೆ ಎಲ್ಲವನ್ನೂ ಹಿಡಿಯುವ ಚೈತನ್ಯವನ್ನ ಈ ಚಿಮಟದಂತಿರುವ ಇಂದ್ರಿಯಗಳಿಂದ ಮನಸ್ಸಿನಿಂದ ಹಿಡಿತೀನಿಂದ ಹೆಂಗ್ ಹಿಡಿಯಕ್ಕಾಗತ್ತೆ? ಹಿಡಿಯೋಕ್ ಹಿಡಿತೀನಿ ಹೊರಡುವಾಗ್ಲೇನೆ ಅವ್ನು ಹಿಡಿಸ್ಕೊಂಡಿದ್ದಾರೆ ದೇವಗಳು. ಯಾವುದನ್ನು ಹಿಡಿತೀನಿ ಹೊರಡ್ತೀಯೋ ಆ ಹೊರಡುವಾಗ್ಲೇನೆ ಆ ಚೈತನ್ಯ ಹಿಡಿಸ್ಕೊಂಡದ್ದಾಗಿ ಇದು ವ್ಯಾಪಾರ ಮಾಡ್ತಾ ಇರತ್ತೆ. ವ್ಯಾಪಾರ ಮಾಡೋದೇ ಅದನ್ನ ಅದರಿಂದ ಹಿಡಿಸ್ಕೊಂಡು ಅದರ ಆಗಲ್ಲ. ಸೊ ಅವರವರ ಅನುಭವದಿಂದ ಅವರಿಗೆ ಅರಿವಾಗುತ್ತೆ ಅಷ್ಟೇ. ಅವರವರ ಅನುಭವ ಅನ್ನೋದು ನಿಜಾರ್ಪಮ್ಮ, ಅವರವರ ಅನುಭವ ಅನ್ನೋದು ಅವರವರು ಬೇರೆ ಇದಾರೆ ಶರೀರ ಇಟ್ಕೊಂಡಿದ್ದಾರೆ ಅನ್ಕೊಂಡು ಅವರವರು ಅನ್ಬೇಕು. ಅವರವರು ಎಲ್ಲವೂ ನಿಮ್ಮ ಅನುಭವದ ಮುಂದೆ ತೋರೋದು. ಅವರವರು ಅಂತ ಒಬ್ಬರಿಲ್ಲ, ನಿಮ್ಮ ಅನುಭವ ಬಿಟ್ಟು ನೀವೊಬ್ಬರೇ ನೀವಾಗಿರೋದು. ನೀವೊಬ್ಬರೇ ನೀವ್ ಅನ್ಕೊಂಡ ನೀವಲ್ಲ, ನೀವ್ ಆಗಿರೋ ನೀವು. ನೀವ್ ಅನ್ಕೊಂಡು ನೀವು ನಾನು ಶೈಲಜಾ, ನಾನು ಇಂಥವ್ರ ಹೆಂಡತಿ, ಇಂಥವ್ರ ತಾಯಿ, ಇಂಥವ್ರ ಮಗಳು ಅಂತ ಅನ್ಕೊಂಡ ರೂಪ ಇದೆಯಲ್ಲ, ಅದು ನಿಮ್ಮ ಕಲ್ಪಿತ ರೂಪ, ರೂಪ ವಿಶೇಷ ರೂಪ. ನಿಜವಾಗಿ ನಿಮಗೆ ಅನುಭವದಲ್ಲಿ ಇದೆಲ್ಲವನ್ನೂ ಬೆಳಗುವ ಚಿನ್ಮಾತ್ರನೇ ನಾನು ಅಂತ ಏನು ಅನುಭವ ಇದೆ ಆ ಅನುಭವದಲ್ಲಿ ನೆಲೆ ನಿಂತವರಾದಾಗ ಅದಕ್ಕೆ ಯಾವುದು ಅದನ್ನು ಅಭ್ಯಕ್ತ ಮಾಡುವಂಥದ್ದು, ಅದನ್ನ ಹಡಿಯುವಂಥದ್ದು ಯಾವುದು ಇಲ್ಲ. ಧ್ಯಾಯತೀವ ಅಂತ ಹೇಳುವಾಗ ಧ್ಯಾನವಾಗ್ಲಿ ಸಮಾಧಿ ಆಗ್ಲಿ ಸ್ವರೂಪ ಅಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳ್ದಂಗ ಆಯ್ತಲ್ವ ಅವ್ರಿಗೆ ಅದು. ಹೌದು, ಇವ ಶಬ್ದದಿಂದ ಅದು ಯಾವ ಕ್ರಿಯೆಯು ಮಾಡೋದಲ್ಲ ಅಂತ ಅರ್ಥ. ನಿರ್ವಿಕಲ್ಪ ಸಮಾಧಿ ಕೂಡ ಸ್ವರೂಪ ಅಲ್ಲ. ಅಲ್ಲ ಅಮ್ಮ, ನಿರ್ವಿಕಲ್ಪ ಸಮಾಧಿ ಸಾಧನ ಹೇಳ್ತಾರೆ ಅವರು. ನಿರ್ವಿಕಲ್ಪ ಸಮಾಧಿಯಿಂದ ಆತ್ಮ ಗೊತ್ತಾಗ್ತಾನೆ ಅಂತಾರೆ. ನಿರ್ವಿಕಲ್ಪ ಸಮಾಧಿ ಅಂತ ಒಂದು ಮಾಡ್ಕೋಬೇಕು, ಅವಾಗ ಆತ್ಮ ತೋರ್ತ. ಅದು ಅರ್ಥ ಇಲ್ಲ ಅಂದ್ವಿ. ಸಮಾಧಿ ಆಗಲಿ ಸುಷುಪ್ತಿ ಆಗಲಿ ನಿರ್ವಿಕಲ್ಪ ಸಮಾಧಿ ಏನೇ ಆಗಲಿ ಆ ಸ್ಟೇಟ್ ಅಲ್ಲಿ ನಿಮ್ಗೆ ಅರಿಯೋಕೆ ಯಾವ ಇನ್ಸ್ಟ್ರೂಮೆಂಟ್ ಇರಲ್ಲ. ಯಾವ ವಿಕಲ್ಪ ಇಲ್ಲದಿರುವ ಸ್ಟೇಟ್ ಅಂದ್ರೆ ಆತ್ಮನೇ. ಅದರಿಂದ ಆ ತೃತೀಯ ವ್ಯಕ್ತಿ ಇಂದ ಅದರಿಂದ ತಿರುಗಿ ಹೆಂಗಾಗತ್ತೆ? ಅದೇನು ಸಾಧನ ಅಲ್ಲಪ್ಪ, ಅದೇ ಸ್ವರೂಪವೇ ಅದು. ಹಾಗಾಗಿ ಬುದ್ಧಿ ಇರುವಾಗಲೇನೆಯೇ ಬುದ್ಧಿಯಲ್ಲಿರ್ತಕ್ಕಂಥ ತಪ್ಪಿಕೆ ಬಿಟ್ಕೊಳ್ಳೋದನ್ನು ಜ್ಞಾನ ಅಂತ ಇದ್ದಾರೆ ಹೊರತು ಒಂದಾನೊಂದು ಅವಸ್ಥೆಯಲ್ಲಿ ಗೊತ್ತಾಗುವನು ಅಂತ ಎಲ್ಲೂ ಪರಿಷತ್ತಲ್ಲಿ ಹೇಳಿಲ್ಲ. ತತ್ವಮಸಿ ಇತ್ಯಾದಿ ವಾಕ್ಯಸ ಅನವಸ್ಥಾನಿಬಂಧನ ಅಂದ ಶಂಕರಾಚಾರ್ಯರು ತತ್ವಮಸಿ ಎಂಬ ವಾಕ್ಯಾರ್ಥವು ಒಂದು ಅವಸ್ಥೆಯಲ್ಲಿ ಗೊತ್ತಾಗುವಂಥದ್ದು ಅಂತ ಹೇಳ್ತಾ ಇರುವಂತಹ ವಾಕ್ಯ ಅಲ್ಲ. ಈಗಲೇ ಇಲ್ಲಿಯೇ ನೀನು ಗುರುತಿಸ್ಕೋಬೇಕು, ನಿನ್ನ ಬುದ್ಧಿಯಲ್ಲಿಯೇ ಉಂಟಾದ ತಪ್ಪಿಕೆಯನ್ನು ಬಿಟ್ಕೊಳ್ಳೋದ್ರ ಮೂಲಕ ಗುರುತಿಸೋದನ್ನು ಹೇಳ್ತಾ ಇದೆಯೇ ಹೊರತು ಯಾವುದೋ ಒಂದು ಅವಸ್ಥೆಗೆ ಹೋದ್ರೆ ನಲ್ಲಿ ಗೊತ್ತಾಗತ್ತೆ ಅಂತ ಹೇಳ್ತಾ ಇಲ್ಲ. ಸುತ್ತ ಸ್ಪಷ್ಟವಾಗಿ ಬರ್ತಾರೆ ಭಾಷಿಕರು, ಕಣ್ಬಿಟ್ಟು ನೋಡೋದೇ ಇಲ್ಲ. ಈ ವ್ಯಾಖ್ಯಾನಕಾರರು ಅದಕ್ಕೆ ನಿರ್ವಿಕಲ್ಪ ಸಮಾಧಿ ಪಡ್ಕೊಂಡ್ರೆ ಸಮಾಧಿ ಹೋದ್ರೆ ಅಲ್ಲಿ ಗೊತ್ತಾಗ್ತಾರೆ ಏನೋ ಒಂದು
ಪೆಡಂಭೂತ ಕೂರಿಸ್ಬಿಡ್ತಾರೆ, ಜಿಜ್ಞಾಸು ತಲೆ ಹೊಕ್ಕಿಸ್ಬಿಡ್ತಾರೆ, ಅವ್ ಅದಕ್ಕೇನೋ ಮಾಡ್ಬೇಕು ಅಂದ್ಕೊಂಡ್ಬಿಡ್ತಾನೆ. ಮಾಡಿದಷ್ಟು ದೂರ ಆಗ್ತೀನಿ ಗೊತ್ತಿಲ್ಲ, ಈ ಏನ್ ಮಾಡಕ್ ಹೋದ್ರು ಅದ್ ದೂರ ಆಗ್ತೀನಿ ಹೊರತು ಮಾಡಿದ್ ಬಿಟ್ಟು ಸುಮ್ಮನೆ ತಿರ್ಬೇಕು. ಸುಮ್ಮನೆ ಇದ್ದವ್ರು ಬ್ರಹ್ಮನ ಗೆಲ್ಲ ಅಂತಿಲ್ಲ ಗಾದೆ, ಅದು ಹನ್ನೊರ್ಷವಾದ ಗಾದೆ ಅದು. ಆತ್ಮನಂತಲೇ ತಿಳಿಬೇಕು. ಏವಂ ಕೃತ್ಸ್ನೋ ಹಿ ಅಸೌ ಸ್ವೇನ ವಸ್ತು ಸ್ವರೂಪೇಣ ಗೃಹ್ಯಮಾಣೋ ಭವತಿ. ತಸ್ಮಾದ ಆತ್ಮ ಓದಿದ್ವಾ, ತಸ್ಮಾದ ಆತ್ಮೇತ್ಯವೋಪಾಸೀತ. ಆದ್ದರಿಂದ ಆತ್ಮನಂತಲೇ ಅನ್ನೋದು ಅಧ್ಯಾರೋಪ, ಅಂದ್ರೆ ಇವುಗಳು ನಾನಲ್ಲ ಬಿಡಿಯುವುದಕ್ಕೋದ್ರೆ ಆತ್ಮ ಅಂತ ತಿಳ್ಕೊಳ್ಳಿ ಅಂತ ಧರ್ಮ ಮಾಡಿದ್ರು. ಹಾಗಾಗಿ ಹೇಳುತ್ತೆ ಈ ರೀತಿಯಲ್ಲಿ ಆತ್ಮನಂತಲೇನೆ ಕೇವಲನಾದ ಸನ್ಮಾತ್ಮನು ಚಿನ್ಮಾತ್ಮನಾದ ರೂಪದವನು ಅಂಥೇಳಿ ಈ ವಸ್ತು ಸ್ವರೂಪದಿಂದ ಅರಿತವನಾದಾಗ ಪೂರ್ಣವಾಗಿ ಅರಿತಂತಾಗತ್ತೆ. ಏವಂ ಗೃಹ್ಯಮಾಣ ವಸ್ತು ಸ್ವರೂಪೇಣ ಗೃಹೀತೋ ಭವತಿ, ಗೃಹ್ಯಮಾಣೋ ಭವತಿ. ಏವಂ ಹಿ ಅಸೌ ಗೃಹೀತ, ಈ ರೀತಿ ಅರ್ಥವನಾದರೆ ತನ್ನ ರೂಪದಿಂದ ಅರ್ಥವನಾಗ್ತಾನೆ, ತನ್ನ ರೂಪದಿಂದ ಗುರುತಾದವನಾಗ್ತಾನೆ. ಇದು ಒಂದು ಅಧ್ಯಾರೋಪ. ಈ ರೀತಿ ಅರ್ಥವನಾದ ಯಾರು ಅರಿಯೋ ನೀನು, ಅರಿಯಲ್ಪಟ್ಟ ಆತ್ಮ ಎರಡಿದೆಯೇನೋ, ಯಾರನ್ನು ಯಾರು ಅರಿತಾರದಲ್ಲಿ, ಯಾರು ಯಾರನ್ನು ಅರಿಸ್ಕೊಳ್ತಾರೆ, ಯಾರು ಯಾರನ್ನು ಅರಿತಾರೆ ಅರಿಸ್ಕೊಳ್ಳೋದು ಯಾರು, ಆತ್ಮ ಅಂದ್ರೆ ತಾನು ಅರಿಯೋನ್, ತಾನು ತಾನು ತನ್ನನ್ನು ಅರಿಯುತ್ತಾನೆ. ಅರ್ಥ ಏನ, ತಾನು ಕರ್ತರು ತನ್ನನ್ನು ಕರ್ಮ ಆಗತ್ತಾ, ಬೆಂಕಿಯು ಬೆಂಕಿಯನ್ನು ಸುಡುತ್ತ ಆಗತ್ತಾ ಅಂದ ಅರ್ಥ ಏನು, ಆತ್ಮನು ಅರಿತವನಾಗುತ್ತಾನೆ ಅಂದ್ರೆ ಆತ್ಮ ಮಾತ್ರವಾಗಿ ತಾನಾದ ರೂಪದಿಂದ ಉಳಿದವನಾಗಿರಿ ಅಂತ ಅರ್ಥ ಮಾಡ್ಕೊಳ್ಳೋದ್ರಿಂದ ಆತ್ಮನೇ ಆತ್ಮನ ಅರ್ಥ ಅಂತ ಒಂದು ಅಧ್ಯಾರೂಪದಿಂದ ಹೇಳ್ಬೇಕಷ್ಟೇ. ಅದು ಒಂದು ಅಧ್ಯಾರೂಪ ಅರ್ಥ ಅಂತ ಹೇಳೋದು ತಪ್ಪೆ. ಅಲ್ಲಿ ಅರ್ಥ ಅನ್ನೋದು ಅರಿಯೋ ಒಂದು ಕ್ರಿಯೆಗೆ ಅಲ್ಲಿ ಯಾವ ಅರ್ಥವೂ ಇಲ್ಲ. ಅಲ್ಲಿ ಅಲ್ಲಿ ಅರಿಯೋದಲ್ಲ, ಅರಿಯೋದಿಲ್ಲ, ಅರಿಬೇಕಾಗಿಲ್ಲ. ಅದು ಅರಿವಿನ ಸ್ವರೂಪ. ಅದರ ತತ್ವಕ್ಕೆ ಬಿಟ್ಕೊಂಡದ್ದನ್ನೇ ಅರ್ಹ ಅಂತ ಆರೋಪ. ಅದೊಂದು ಅಧ್ಯಾರೋಪ. ತತ್ವಕ್ಕೆ ಬಿಟ್ಕೊಂಡ್ ಈ ಕಡೆಯಿಂದ ಹೇಳ್ಬೇಕು, ಬಿಟ್ಕೊಂಡ ಅನ್ನೋ ಕಡೆಯಿಂದ ಹೇಳ್ಬೇಕೆ ಹೊರತು ಅರಿಸ್ಕೊಂಡ ಅನ್ನೋ ಕಡೆಯಿಂದ ಅಲ್ಲಿ ಅರಿಯೋಕೆ ವಿಶೇಷವಾದ ಅರಿವು ಆಗಕ್ಕೆ ಅಲ್ಲಿ ಏನು ಇದಿಲ್ಲ. ಯಾಕೆ ನಿತ್ಯ ಅವಗತಿ ರೂಪ ಅವನು, ನಿತ್ಯ ಜ್ಞಾತ ರೂಪ, ನಿತ್ಯ ಅವಗತಿ ರೂಪ, ಅತ್ಯಂತ ಸ್ವತಃಸಿದ್ಧ ರೂಪ. ಅದನ್ನು ಹೊಸದಾಗಿ ಅರಿಯೋಕೆ ಏನಿದೆ ಅಲ್ಲೇ? ಆದ್ರಿಂದ ಹೌದು, 100% ಕರೆಕ್ಟ್. ಅರಿವುರದು ಅಧ್ಯಾರೂಪವೇ, ಇರುವುದು ಅಧ್ಯಾರೂಪವೇ. ಅರಿಸಿಕೊಂಡ ವಸ್ತು ಕಡೆಯಿಂದ ಅರಿವು ನಾವು ಅದನ್ನ ಪಾಸ್ ಮಾಡಿದ್ವಿ ಹೊರತು ಹಾಗೆ ನಿದ್ದೆಯಲ್ಲಿ ಅರಿವು ಅನ್ನೋದು ಅಲ್ಲ. ಎಲ್ಲವೂ ಅಧ್ಯಾರೋಪ ದೃಷ್ಟಿಯಿಂದಲೇ ಆತ್ಮನ ವಿಷಯಕ್ಕೆ ಪ್ರಯೋಗ ಪ್ರಯೋಗ ಮಾಡಿ ಉಪನಿಷತ್ತು. ಯಾವ ಪದಕ್ಕೂ ಯಾವ ಪ್ರತ್ಯಯಕ್ಕೂ ಆತ್ಮ ವಿಷಯ ಅಲ್ಲ. ಅದಕ್ಕೆ ಶ್ರುತಿ ಯಥೋವಾ ಚೋ ನಿವರ್ತಂತೆ ಅಪ್ರಾಪ್ಯ ಮನಸಾಸ. ನೀವು ಅರಿವು ಇರುವು ಅನ್ನೋಕ್ಕೆ ಅವನು ಆಬ್ಜೆಕ್ಟ್ ಆಗೋದಾದ್ರೆ, ಗೊತ್ತಾಗೋದಾದ್ರೆ ಆತ್ಮ ಮಾತುಗೂ ಮನಸ್ಸಿಗೂ ನಿಲ್ಕದವನು ಮಾತು ಸುಳ್ಳಾಗ್ಬಿಡುತ್ತೆ, ತಪ್ಪಾಗ್ಬಿಡುತ್ತೆ. ಏನೇ ಪದಪ್ರಯೋಗಕ್ಕೂ ಪ್ರತ್ಯಯಕ್ಕೂ ಅದು ವಿಷಯ ಆಗೋದಲ್ಲ ಅದು. ಹಾಗೆ ಈ ತನ್ನ ರೂಪದಿಂದ ವಸ್ತು ಸ್ವರೂಪದಿಂದ ಗೃಹ್ಯಮಾಣ ಇದು ಕರ್ಮನಿಶಾನಚ್ಚು ಗೃಹ್ಯತೆ ಗೃಹ್ಯಮಾಣ ಅರಿಯಲ್ಪಟ್ಟದ್ದಾಗ ಆಗುತ್ತಾನೆ, ತಾನಾಗಿ ಉಳಿಯೋದ್ರಿಂದ ಅರ್ಥವನ್ನ ಆಗುತ್ತಾನೆ. ಇದು ಅಧ್ಯಾರೂಪ, ಅರ್ಥವನ್ನ ಆಗ್ತಾನೆ ಅಂತ. ಕಸ್ಮಾತ್ ಕೃತ್ಸ್ನಃ ಇತ್ಯಾಶಂಕ್ಯ ಆಹ. ಆತ್ಮ ಅಂತ ತಿಳ್ಕೊಂಡ್ರೆ ಪೂರ್ಣ ಅಂದ್ರ ಹೇಳಿ ಅರಿವು ಇರಿವು ಅದು ಅರಿಸಿಕೊಂಡ ವಸ್ತು ಕಡೆಯಿಂದ ಅರಿವು ಬೇಕೆ ಹೊರತು ಒಂದೇ ಅದ್ವಿತೀಯವಾದಾಗ ಅರಿ ಆದಕ್ಕೆ ಅರಿವು ಅನ್ನೋದು ವರ್ಬಲ್ ಫಾರ್ಮ್ ತಗೊಂಡಾಗ ಅರಿವು ಅನ್ನೋದು ಒಂದು ನೋಯಿಂಗ್ ಅರಿಯೋದು ಒಂದು ಕ್ರಿಯೆ ತಗೊಂಡಾಗ ಆ ಕ್ರಿಯೆ ವ್ಯಾಪಾರವಾಗಿ ಅದು ಅರಿತಾಗುತ್ತೆ ಒಂದು. ಆಮೇಲೆ ಆ ಪದ ಬರೋದೇ ಅರಿಸಿಕೊಂಡ ವಸ್ತು ಕಡೆಯಿಂದ, ಅರಿಸಿಕೊಂಡ ವಸ್ತು ಇದೇನೆ ಅರಿವು ಬರೋಲ್ಲ. ಗಂಡ ಅನ್ನೋ ಪದ ಅದು ಹೆಂಡತಿ ಅನ್ನೋ ಪದ ರಿಲೇಟಿವ್ ಅಲ್ವಾ. ಅರಿವು ಅನ್ನೋ ಪದ ಅರಿಸಿಕೊಂಡ ವಸ್ತು ಇಟ್ಕೊಂಡು ತಾನೆ ಹೇಳ್ಬೇಕು ಒಂದು. ಆಮೇಲೆ ಅರಿವು ಅನ್ನೋದು ಕ್ರಿಯೆಯಿಂದ ಇದೆ ಬರೋ ಪದ, ಆ ಕ್ರಿಯೆಯೂ ಇಲ್ಲ ಇನ್ನೊಂದು ವಸ್ತು ಇದೆ ಅರಿವು ಹೆಂಗ್ ಹೇಳ್ತೀರ ಅದನ್ನ? ಅಲ್ಲಿ ಆಬ್ಜೆಕ್ಟೇ ಇಲ್ಲ, ಇರೋದು ಏಕಮೇವ ಅದ್ವಿತೀಯ ಅದ್ವಿತೀಯ ತತ್ವ ಅದು, ಇನ್ನೊಂದೆಂಬುದು ಇಲ್ಲದೇ ಇರೋ ತತ್ವ. ಆಬ್ಜೆಕ್ಟ್ ಇಲ್ಲ ಮತ್ತು ಅಲ್ಲಿ ಯಾವ ಒಂದು ವರ್ಬಲ್ ಫಾರ್ಮ್ ಅಲ್ಲಿ ಇಲ್ಲ, ಒಂದು ಆಪ್ಷನ್ ಇಲ್ಲ, ಏನು ಇಲ್ಲ. ಅದ್ ಹೆಂಗ್ ಅರಿವು ಅಂತೀರ ನೀವು? ಅರಿವು ಅಂದ್ರೆ ನಾನು ಅರ್ಥ ಮಾಡ್ಕೋತಾರೆ ಅದು ಲೈಕ್ ಸಚ್ಚಿತ್ ಅಂತೀವಲ್ಲ. ಲೋಕದಲ್ಲಿ ಆ ಪದಕ್ಕೆ ಯಾವ ಅರ್ಥ ಇದೆಯೋ ಆ ಅರ್ಥನ ನಾವು ಇಟ್ಕೋಬೇಕು. ಲೋಕದಲ್ಲಿ ಅರಿವು ಅನ್ನೋ ಪದ ಲೋಕದಲ್ಲಿ ಗುಣವಾಚಕವಾಗಿ ಕ್ರಿಯಾವಾಚಕವಾಗಿ ಬಂದಿದೆ. ಅರಿವು ಅನ್ನೋದು ಒಂದು ಗುಣ, ಅರಿವು ಅನ್ನೋದು ಒಂದು ಕ್ರಿಯೆ, ಹಾಗೆ ಬಂದಿದೆ. ಲೋಕದಲ್ಲಿ ಯಾವ ಪದವನ್ನ ಯಾವ ಅರ್ಥದಲ್ಲಿ ಬಳಸಿದಾರೋ ನಾವು ಹಾಗೆ ಬಳಸಬೇಕೇ ಹೊರತು ನಾವು ಆ ಬೇರೆ ಅರ್ಥದಲ್ಲಿ ಇಟ್ಕೋತೀನಿ ಅಂತ ಬರಲ್ಲ. ಆ ಬೇರೆ ಅರ್ಥವನ್ನು ನಾವು ಇಂಡಿಕೇಟ್ ಮಾಡ್ಬೋದು ಅರಿವು ಅನ್ನೋ ಪದದಿಂದ,
ನಾವು ಅದನ್ನು ಇಂಡಿಕೇಟ್ ಮಾಡೋ ಏನಕ್ಕೆ ಅಂತಂದ್ರೆ ಅದು ಅರಿಸ್ಕೊಂಡದ್ದಲ್ಲ, ಅದು ಅರಿಯಬೇಕಾಗಿಲ್ಲ, ಅರಿಯೋ ವಿಷಯವಾಗೋಲ್ಲ, ಅರಿಯ ಸ್ವರೂಪ ಅನ್ನೋಕ್ಕೋಸ್ಕರ ಅರಿವು ಅಂತ ಅಜರ್ಮ ಮಾಡಿದ್ವಿ. ನಿಜವಾಗ ಫೈನಲಿ ಅರಿವು ಅನ್ನೋ ಪದಕ್ಕೂ ಅದು ಅಚ್ಚವಲ್ಲ ಅನ್ನೋದನ್ನ ತಿಳ್ಕೊಬೇಕು ನೀವು. ಅಲ್ಲ ಗುರುಗಳೇ, ಅರಿವು ಅನ್ನೋದು ಸ್ವರೂಪ ಅಂತ ಇದಿರಲ್ಲ, ಅದು ಅಧ್ಯಾರೋಪನ ಅಂತ ನಾನು. ಹೌದು ಹೌದು, ನೀ ಅರಿವು ಸ್ವರೂಪ ಅಂದ್ರೆ ಅಸ್ವರೂಪ ಅಂತ ಇಟ್ಕೊಂಡೇ ಸ್ವರೂಪ ಹೇಳ್ಬೇಕು. ಅಸ್ವರೂಪ ಯಾವ್ದು ಹೇಳಿ, ಆಮೇಲೆ ಸ್ವರೂಪ ಅದು ಅಂತ ಹೇಳ್ತೀನಿ. ಸ್ವರೂಪ ಅಲ್ಲದ್ದಾದ ಒಂದು ಇಟ್ಕೊಂಡು ಸ್ವರೂಪ ಹೇಳ್ಬೇಕು ನೀವು. ಯಾತಕ್ಕೆ? ಹೌದು, ಅದ ಪ್ರಯೋಗ ಹಾಗೆ. ನೀವು ಹೆಂಡತಿ ಹೆಂಗಾಗ್ಬಿಟ್ರೆ, ನಿಮ್ ಗಂಡ ಇಟ್ಕೊಡ್ತಾನೆ ಒಂದ್ ವಿಥೌಟ್ ಅರಿವು, ಒಂದ್ ವಿಥೌಟ್ ಹೆಂಗಾಗತ್ತೆ ಅವಾಗ? ಅರಿವು ಒಂದ್ ಆಯ್ತಲ್ಲ ಅವಾಗ, ವಿಥೌಟ್ ಆಗೋದಿಲ್ಲ. ಅರಿಸ್ಕೊಂಡು ಇಟ್ಕೊಂಡ್ತಾನೆ ಅರಿವು ಅನ್ಬೇಕು ನೀವು. ಸರಿ, ಏನೇ ಆಗಲಿ ಅಪ್ಪ, ವ್ಯವಹಾರದಲ್ಲಿ ಎಲ್ಲಾ ಪದವು, ಎಲ್ಲಾ ವಸ್ತುವು, ಎಲ್ಲಾ ಗುಣವು ಸಾಪೇಕ್ಷವೇ. ನಿರಪೇಕ್ಷವಾದದ್ದು ಈ ಜಗತ್ತಲ್ಲಿ ಯಾವುದೂ ಇಲ್ಲ. ಇಲ್ಲಿ ಯಾವುದು ಈ ಸಾಪೇಕ್ಷ ನಿರಪೇಕ್ಷ ಎರಡನ್ನೂ ಬೆಳಗುತ್ತಿದೆಯೋ ಅದು ಸಾಪೇಕ್ಷವಲ್ಲ ನಿರಪೇಕ್ಷವೂ ಅಲ್ಲ. ಆ ರೀತಿ ತಿಳಿದಿದೆ, ನಿರಪೇಕ್ಷ ಸಾಪೇಕ್ಷ ಅಷ್ಟು ವ್ಯವಹಾರವೇ. ಅದು ವ್ಯವಹಾರ ಅತೀತವಾಗಿರೋದ್ರಿಂದ ಅದು ಬರೋದಿಲ್ಲ. ನಿರಪೇಕ್ಷ ಅನ್ನೋದು ಅಲ್ಲ, ಅಲ್ಲಿ ನಿರಪೇಕ್ಷ ಅನ್ನೋದು ಸಾಪೇಕ್ಷ ಇಟ್ಕೊಂಡೇ ಬರೋ ಶಬ್ದ. ಅದು ನಿರಪೇಕ್ಷವೂ ಅದು ಅಡ್ಜೆಕ್ಟಿವೇ. ಯಾಕೆ ಇವನು ಕೃಷಿಲಾಗ್ತಾನೆ ಅಂತ ಅಸಂಖ್ಯ ಸಂದೇಹ ಪಟ್ಟು ಹೇಳ್ತಾ ಇದ್ದಾರೆ. ಅತ್ರ ಅಸ್ಮಿನ್ನಾತ್ಮನಿ ಯಸ್ಮಾತ್ ನಿರುಪಾಧಿಕೆ ಜಲ ಸೂರ್ಯ ಪ್ರತಿಬಿಂಬ ಭೇದ ಇವ ಇವ ಆದಿತ್ಯೆ ಪ್ರಾಣಾಧಿಪಾಧಿಕತಾ ವಿಶೇಷ ಪ್ರಾಣಾದಿ ಕರ್ಮಜ ನಾಮಾಭಿಧೇಯ ಯಥೋಕ್ತಾ ಹಿ ಏತೇ ಏಕಂ ಅಭಿನ್ನತಾಂ ಭವಂತಿ ಪ್ರತಿಬದ್ಧಂತೆ. ಯಾಕೆ ಹಾಗೆ ಅಂತ ಕೇಳಿದ್ರೆ, ಈ ಆತ್ಮನಲ್ಲಿ ಅತ್ರ ಹಿ ಅದು ಹಿ ಅನ್ನೋ ಪದ ಅನುಭವ ಹೇಳ್ತಾ ಇದೆ. ನಿಮ್ಮ ಅನುಭವ ನೋಡ್ಕೊಳ್ಳಿ, ನಿಮ್ಮ ಸ್ವಭಾವ ಆಗಿದೆ ಅಂತ ಪ್ರಸಿದ್ಧಾರ್ಥವನ್ನು ಹೇಳುವಂತಹ ಪದ ಹಿ ಅನ್ನೋದು. ಈ ಆತ್ಮನಲ್ಲಲ್ವೇ, ಯಾವ ಆತ್ಮನಲ್ಲಿ ನಿರುಪಾಧಿಕೆ ಅಂತ ವಿಶೇಷ ಕೊಟ್ರು. ಇವಾಗ ಸೋಪಾಧಿಕ ತೋರ್ತಾ ಇದ್ದೀವಿ. ಸೋಪ ಉಪಾಧಿನ ಸಹ ವರ್ತತೆ ಇತಿ ಸೋಪಾಧಿಕ. ಉಪಾಧಿ ಯಾವುದು? ದೇಹೇಂದ್ರಿಯ ಮನೋಬುದ್ಧಿ ಪ್ರಾಣಗಳೆಲ್ಲ ಉಪಾಧಿ. ಉಪಾಧಿಯಿಂದ ಏನು? ತೋರಿಕೊಳ್ಳುವ ಜಾಗ. ಅರಿವು ತೋರಿಕೊಳ್ಳೋದಕ್ಕೆ ದೇಹ ಬೇಕು, ಇಂದ್ರಿಯ ಬೇಕು, ಮನಸ್ಸು ಬೇಕು, ಬುದ್ಧಿ ಬೇಕು, ಪ್ರಾಣ ಬೇಕು, ಇದೆಲ್ಲ ಇದ್ದ ಅರಿವು ತೋರ್ಕೊಳ್ಳುತ್ತೆ. ಈ ಯಾವುದನ್ನ ಇಟ್ಕೊಂಡು ಯಾವ್ದು ತೋರುತ್ತೋ ಆ ಯಾವ್ದನ್ನ ಇಟ್ಕೊಳ್ತಾ ಇಟ್ಕೊಂಡಿದ್ರೆ ಉಪಾಧಿ. ಬಲ್ಬ್ ಕರೆಂಟ್ ಉಪಾಧಿ. ಹಾಗೆ ಅದು ನಾವು ಯಾವ ತತ್ವವನ್ನು ಇವಾಗ ನಾವು ಹೇಳ್ತಿದೀವೋ ಮಾತಿಗೂ ಮನಸ್ಸಿಗೂ ಸಿಗದೇ ಇರೋದು ಅಂತ, ಅದು ಯಾವ ಉಪಾಧಿಯ ಹಂಗು ಹಿಡಿಯರ್ತಕ್ಕಂಥದ್ದು. ಉಪಾಧಿಯೇ ಇಲ್ಲ ಅಲ್ಲಿ, ನಿರುಪಾಧಿಕವಾಗಿದೆ. ಅದು ಒಂದು ಅಧ್ಯಾರೋಪ. ಉಪಾಧಿ ಇಲ್ಲಿದೆ ಅದು ಇಟ್ಕೊಂಡು ನಿರುಪಾಧಿ ನಾವು ಹಂದ್ವಿ. ಅದು ನಿರುಪಾಧಿ ಅಂತ ಒಂದು ವಿಶೇಷ ಜನ್ಮಬೇಡಿ. ನಿರ್ವಿಶೇಷ ಅಂತ ಒಂದು ವಿಶೇಷ ಅಲ್ಲ. ಈ ವಿಶೇಷವಿಲ್ಲ ಅಂತ ಅಷ್ಟೇ ಅರ್ಥ ಹೊರತು ನಿರ್ವಿಶೇಷ ಅಂದ್ರೆ, ನಿರ್ವಿಶೇಷ ಅಂತ ಒಂದು ವಿಶೇಷ ಇದೆ ಅದ್ರಲ್ಲಿ ಮಾಡ್ಕೊಂಡ್ರೆ ಅದು ಅವಿವೇಕ ಆಗತ್ತೆ. ಹಾಗಾಗಿ ನಿರುಪಾಧಿಕ ಅಂತ ಒಂದು ಉಪಾಧಿ ಇಲ್ಲ. ಉಪಾಧಿ ವ್ಯವಹಾರದಲ್ಲಿ ಏನಿದೆ, ಅವಿದ್ಯಾ ಕಲ್ಪಿತ ಕ್ಷೇತ್ರದಲ್ಲಿ ಏನಿದೆ, ಇದು ಯಾವುದೂ ಇಲ್ಲದೆ ಅಂದ್ರೆ ಕೇವಲ ಸ್ವರೂಪಗಳಾದ ಆತ್ಮನಲ್ಲಿ. ಹೀಗೆ ಉದಾಹರಣೆಗೆ ಜಲಸೂರ್ಯ ಪ್ರತಿಬಿಂಬ ಭೇದಾಹ. ಒಂದು ನೂರಾರು ತಟ್ಟೆನ ಬಯಲಲ್ಲಿ ಇಟ್ಟ, ಹೊರಗಡೆಯಲ್ಲಿ ಇಟ್ಟ, ಅಂಗಳದಲ್ಲಿ ಇಟ್ಟ, ಸೂರ್ಯ ನಡುನೆತ್ತಲಿದ್ದಾನೆ. ನೂರಾರು ತಟ್ಟೆಯಲ್ಲೂ ಸೂರ್ಯ ಪ್ರತಿಬಿಂಬ ಬೀಳ್ತಾ ಇದೆ. ಈಗ ಆ ನೂರಾರು ತಟ್ಟೆಯನ್ನು ತೆಗೆದು ಬಿಟ್ಟ, ಆ ಪ್ರತಿಬಿಂಬ ಎಲ್ಲಿ ಹೋಯ್ತು? ಸೂರ್ಯನ ಹೋಗಿ ಸೇರ್ತು ಅಂತ ಹೇಳ್ಬೇಕು. ಯಾಕೆ ಹೇಳು? ಬಂದ ಸೂರ್ಯನಿಂದ, ಸೂರ್ಯನಿಂದ ಬಂದದ್ದಾದ್ರಿಂದ ತೆಗೆದ ಮೇಲೆ ಸೂರ್ಯನಲ್ಲಿ ಹೋಗ್ಬೇಕು ಅಂತ ಹೇಳ್ಬೇಕು. ಇದು ಔಪಚಾರಿಕ ಪ್ರಯೋಗ. ಹಾಗೆಯೇ ಈ ಎಲ್ಲಾ ಭೇದಗಳು ಆತ್ಮನಲ್ಲಿ ಒಂದಾಯ್ತು ಅಂತ ಅಂತಿದ್ದಾರೆ. ಬಂದಿದ್ರ ನಿಜ ಬಂದಿದ್ದೀನ? ಆಮೇಲೆ ಆತ್ಮಲ್ಲಿ ಹೋಗೋದಕ್ಕೆ ಅದೇನೋ ಇದನ್ನ ಅವಿದ್ಯಾ ಇವ ಹಗ್ಗ ಗೊತ್ತಾದ್ಮೇಲೆ ಹಾವು ಹಗ್ಗದಲ್ಲಿ ಸೇರ್ತು. ಏನರ್ಥ ಅದಕ್ಕೆ? ಹಗ್ಗ ಗೊತ್ತಾಗುತ್ತಲೇ ಹಾವು ಹಗ್ಗದಲ್ಲಿ ಸೇರ್ತು ಶಬ್ದಕ್ಕೆ ಏನರ್ಥವೋ, ಈ ಉಪಾಧಿ ಭೇದಗಳೆಲ್ಲವೂ ಆತ್ಮನಲ್ಲಿ ಒಂದಾಗತ್ತೆ ಅಂತ ಇದ್ದಾರೆ. ಜ್ಞಾನದಿಂದ ಬಾಧೆ ಆಗೋದನ್ನೇ ಹೀಗೆ ಹೇಳೋ. ಇಲ್ಲಿ ಜ್ಞಾನಕ್ಕೆ ಪ್ರಾಮುಖ್ಯತೆಯೇ ಹೊರತು ಇಲ್ಲಿ ಭಾವನೆಗೂ ಇಲ್ಲ, ಕ್ರಿಯೆಗೂ ಇಲ್ಲ. ಉಪಾಸನೆಗೂ ಪ್ರಾಮುಖ್ಯತೆ ಇಲ್ಲ, ಕ್ರಿಯೆಗೂ ಪ್ರಾಮುಖ್ಯತೆ ಇಲ್ಲ. ಪ್ರಾಮುಖ್ಯತೆ ಇರೋದು ತಿಳ್ಕೊಳಕ್ಕೆ. ಹಾಗಾಗಿ ಭಾಷೆಗೆ ಒಳ್ಳೆಯ ದೃಷ್ಟಾಂತ ಕೊಟ್ಟರು. ಸೂರ್ಯನೇ ನೀರಿನಲ್ಲಿ ತೋರುವ ಸೂರ್ಯ ಪ್ರತಿಬಿಂಬ ಭೇದಗಳು, ನೂರಾರು ತಟ್ಟೆಗಳಲ್ಲಿ ಸೂರ್ಯ ಪ್ರತಿಬಿಂಬ ಭೇದ ಇತ್ತು. ಅದೆಲ್ಲವೂ ಕೂಡ ತೆಗೆದದ್ದಾದಾಗ ಆದಿತ್ಯದಲ್ಲಿ ಹೇಗೆಲ್ಲ ಒಂದಾಗುತ್ತೋ,
ಉಪಾಧಿ ಎಲ್ಲ ತೆಗೆದಾಗ ಒಂದಾಗುತ್ತಿದೆಯೋ ಹಾಗೆ ಪ್ರಾಣವೇ ಮುಂತಾದ ಉಪಾಧಿಯಿಂದಾದ ವಿಶೇಷ. ಯಾರಿಗೆ? ಆತ್ಮನಿಗೆ ಬಂತು ವಿಶೇಷ. ಉಸಿರಾಡುವವನು ಅಂತ ಯಾರಿಗೆ ಹೆಸರು? ಆತ್ಮನಿಗೆ. ನೋಡುವವನು ಆತ್ಮನಿಗೆ, ಕೇಳುವವನು ಯೋಚನೆ ಮಾಡುವ ಆತ್ಮನ ಹೆಸರು ಬಂತು. ಈ ವಿಶೇಷ ಯಾಕೆ ಬಂತು? ಆತ್ಮನಿಗೆ ಉಪಾಧಿಯಿಂದ ಬಂತು. ಸೂರ್ಯ ಅಲುಗಾಡ್ತಾ ಇದ್ದಾನೆ, ಯಾಕೆ ಬಂತು? ಉಪಾಧಿಯಿಂದ ಬಂತು. ನೀರೊಳಗಿರೋ ತಟ್ಟೆಯಲ್ಲಿರೋ ನೀರಿನಿಂದ ಅದು ಅಲುಗಾಡ್ತಿದ್ರೆ ಸೂರ್ಯ ಅಲುಗಾಡ್ತಾ ಇದ್ದಾನೆ ಅನ್ಸ್ಕೊಂಡ್ಬಿಟ್ಟ. ಹಾಗೆ ಉಸಿರಾಟ ಆಡೋದು, ಯೋಚನೆ ಮಾಡೋದು, ನೋಡೋದು, ಕೇಳೋದು ಅಂತ ಅದು ಉಪಾಧಿಯ ವಿಶೇಷದಿಂದ ಆತ್ಮನಲ್ಲಿ ಇದೆಲ್ಲ ಆರೋಪಿತವಾಗಿತ್ತು. ಆ ಪ್ರಾಣಾದಿ ಕರ್ಮಜ ನಾಮ, ಕರ್ಮಜ ನಾಮ ಕ್ರಿಯಾಜ. ಕರ್ಮ ಅಂದ್ರೆ ಪುಣ್ಯಪಾಪ ಕರ್ಮ ಅಲ್ಲ, ವ್ಯಾಪಾರ. ಉಸಾಟ ಆಡೋದು ವ್ಯಾಪಾರದಿಂದ ಪ್ರಾಣ ಅನ್ಸ್ಕೊಂಡ. ನೋಡೋದು ಚಷ್ಟೇತಿ ಚಕ್ಷು, ಶುಣೋತಿ ಶ್ರೋತ್ರ, ಹಾಗೆ ಮನುತೇತಿ ಮನಃ. ಆಯಾಯ ವ್ಯಾಪಾರ ಯೋಚನೆ ಮಾಡೋದ್ರಿಂದ ಮನಸ್ಸು, ಆ ನಾನು ಅನ್ಕೊಳ್ಳೋದ್ರಿಂದ ಅಹಂಕಾರ, ನೋಡೋದು ಅನ್ನೋದ್ರಿಂದ ಕಣ್ಣು, ಕೇಳೋದು ಅಂದ್ರೆ ಕಿವಿ, ಉಸಾಟ ಆಡೋದು ಅಂದ್ರೆ ಪ್ರಾಣ. ಹೀಗೆ ಈ ಕರ್ಮಜ ನಾಮ, ಆ ನಾಮದಿಂದ ಅಭಿಧೇಯ ಕರೆಸಿಕೊಂಡದ್ದಾದ ಆ ವಿಶೇಷಗಳು ಪ್ರಾಣ, ಪ್ರಾಣನೇ ಪ್ರಾಣವಾದ ವದನ್ವಾ ಪಶ್ಯನ್ ಚಕ್ಷೋಷಣ್ಣಂಚೋದು. ಆ ರಾಮಗಿರಿಯಲ್ಲಿ ಮೇಲೆ ಹೇಳಿದ್ದು ಅದೆಲ್ಲವೂ ಏಕೆ ಹೆಸರುವೇ, ಇದೆಲ್ಲವೂ ಏಕಂ ಭವಂತ, ಒಂದಾಗತ್ತೆ ಒಂದಾಗತ್ತೆ. ಯಾಲೆ ಆತ್ಮ ಒಂದಾಗತ್ತೆ ಅಂದ್ರೆ ಅರ್ಥ ಏನೋ ಅಭಿನ್ನತಾ ಭವಂತ, ಅಭಿನ್ನತ್ವ ಬರ್ಕೊಳತ್ತೆ ಅಂದ್ರೆ ನೋಡಿ, ಒಂದಾಗತ್ತೆ ಅಂದ್ರೆ ನೀರಿನಲ್ಲಿ ಸಕ್ಕರೆ ನಿಂಬೆ ಹುಳಿ ಏಲಕ್ಕಿ ಹಾಕಿದ್ದು ಬೇರೆ ಒಂದ್ ಹಾರಿದ್ರು ಒಂದಾಗಲ್ಲ, ಅಲ್ಲಿ ಒಂದಾಗೋದನ್ನೇನೋ ಬರೀ ಕಣ್ಣಿಗೆ ಕಾಣಲ್ಲ ಒಂದಾಗಿದೆ ಅಂತ. ಇಲ್ಲಿ ಹಾಗಲ್ಲ, ಯಾವಾಗ್ಲೂ ಬೇರೆ ಆಗಿಲ್ಲ. ಒಂದ್ ಹಗ್ಗವನ್ನ ಒಬ್ಬ ಹಾವು, ಒಬ್ಬ ನೀರಿನ ಕೋಡಿ, ಒಬ್ಬ ಹೂವಿನ ಮಾಲೆ, ಒಬ್ಬ ಕೋಲು ಅಂತ ಅನ್ಕೊಂಡಿರ್ತಾರೆ. ಆಮೇಲೆ ಹಗ್ಗ ಅಂತ ಗೊತ್ತಾಯ್ತು, ಆ ನಾಲ್ಕು ಹಗ್ಗದಲ್ಲಿ ಒಂದಾಯ್ತು. ನಾಲ್ಕು ಹಗ್ಗದಲ್ಲಿ ಒಂದಾಯ್ತು, ನಾಲ್ಕು ಹಗ್ಗದ ಒಂದಾಗತ್ತಾ? ನಾಲ್ಕೆಂಬ ಕಲ್ಪನೆಗೆ ಆಸ್ಪದವಾಗಿ ತೋರ್ತಾ ಇರುವ ಹಗ್ಗ, ಹಗ್ಗ ಮಾತ್ರ ತೋರುತ್ತಾ, ಆ ನಾಲ್ಕಿಲ್ಲ ಅಂತ ಗೊತ್ತಾಯ್ತು ಅನ್ನೋದನ್ನೇ ಒಂದಾಯ್ತು ಅನ್ನೋ ಆ ಪದ ಪ್ರಯೋಗದಿಂದ ಬಂದಂತಹ ಇದು ವಿಶೇಷ. ಹಾಗೆ ಈ ಅತ್ತ ಕೇತೆ ಸರ್ವ ಏಕಂ ಭವಂತಿ ಅತ್ತ ಈ ಆತ್ಮನಲ್ಲಿ ಎಲ್ಲವೂ ಒಂದಾಗುತ್ತದೆ ಅಂತಂದ್ರೆ ಯಾವಾಗ ಬೇರೆ ಆಗಿತ್ತು? ಒಂದಾಗೋದು ಶಬ್ದಕ್ಕೆ ಅರ್ಥ ಏನು? ಒಂದಾಗೋದನ್ನು ಕ್ರಿಯೆ ಯಾವುದು? ಒಂದಾಗೋದು ಭಾವನೆಯ? ಒಂದಾಗೋದು ಅಂತ ಏನು ವಿಶೇಷವಾದು? ಯಾವಾಗ್ಲೂ ಬೇರೆ ಬೇರೆಯಾದಂತೆ ತೋರ್ತಾ ಇತ್ತು. ಅವಿದ್ಯಾ ಕಲ್ಪಿತ ದೃಷ್ಟ್ಯ, ಬುದ್ಧಾದಿ ಉಪಾಧಿ ಅಭಿಮಾನ ತಾಜಾತ್ಮ್ಯ ದೃಷ್ಟ್ಯ ಅನೇಕ ಇವ ಪ್ರತಿಭಾಸಮಾನ ಆತ್ಮ ಯದಾ ಆತ್ಮ ಆತ್ಮರೂಪೇಣ ಅವಗತೋ ಭವತಿ ತದಾ ಅತ್ತ ಕೇತಿ ಸರ್ವ ಏಕಂ ಭವಂತಿ ಆತ್ಮೇತ್ಯೇವ ಕೇವಲೋ ಭವತಿ ಆತ್ಮನೋ ವ್ಯತಿರಿಕ್ತಂ ಕಿಂಚಿತ್ ನ ವರ್ತತೆ. ಆತ್ಮ ವ್ಯತಿರಿಕ್ತ ಕಿಂಚಿತ್ ಆತ್ಮ ವ್ಯತಿರಿಕ್ತ ಏನು? ಈಗ ಕೇವಲ ಪರಿಶುದ್ಧವಾದದ್ದು ಅದು ಯಾವಾಗ್ಲೂ ಹಾಗೆ ಇರೋದು. ಈಗಲೂ ಪ್ರಪಂಚ ಇಲ್ಲ, ಈಗಲೂ ಜನ ಇಲ್ಲ, ಈಗಲೂ ಯಾವ ಲೋಕತೆಯ ಇಲ್ಲ, ಯಾವಾಗ್ಲೂ ಇಲ್ಲ. ನಮ್ಗೆ ಇರೋ ಏನೋ ಪ್ರಪಂಚ ಹೋಗ್ಬಿಡತ್ತೆ, ಇಲ್ಲ ಹೋಗ್ಬಿಡತ್ತೆ ಅನ್ಕೋಬೇಡಿ. ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತ ನ ಸಂಶಯ ಮಾಯಾ ಮಾತ್ರ ವಿಧಂ ದ್ವೈತಂ ಗೋಟ್ಪಾದ ಹೇಳಿದಾರಲ್ಲ, ಅದಕ್ಕೆ ಅಮೆಂಡ್ಮೆಂಟೇ ಇಲ್ಲ, ಅದಕ್ಕೆ ಅದಕ್ಕೆ ತರ್ಜಿಮೆಯೇ ಇಲ್ಲ, ತಿದ್ದುಪಡಿಯೇ ಇಲ್ಲ. ಯಾವಾಗ್ಲೂ ಪರಮಾರ್ಥ ಅದು. ಈಗ ಹೀಗೆಲ್ಲ ತೋರ್ತಾ ಇದೆಯಲ್ಲ ಅನ್ನೋದು ಅವಿದ್ಯೆಯಿಂದ, ತಪ್ತುಳಿಕೆಯಿಂದ, ಭ್ರಾಂತಿಯಿಂದ ಅಂತ ಅದಕ್ಕೆ ಉತ್ಸಾಹ ಕೊಡ್ಲೇಬೇಕು. ಯಾಕಂದ್ರೆ ಎರಡು ಪರಮಾರ್ಥ ಆಗಲ್ವಲ್ಲ, ತೋರ್ತಾ ಇರೋದು ಪರಮಾರ್ಥ, ಒಂದಾಗಿರೋದು ಪರಮಾರ್ಥ ಅಂತ ಆಗಲ್ವಲ್ಲ. ಹಾಗಾದ್ರೆ ಸ್ವರೂಪ ಯಾವಾಗ್ಲೂ ಒಂದೇ ಅಂತ ಹೇಳೋದಕ್ಕೆ ಇಷ್ಟೆಲ್ಲ ಉದಾಹರಣೆ ಕೊಟ್ಟಿದ್ದು. ಒಂದೇ ಅಲ್ಲ, ಸ್ವರೂಪ ಬಿಟ್ಟು ಬೇರೆ ಇನ್ನೊಂದು ಇಲ್ಲ ಅಂತ. ಇಲ್ಲ, ಸ್ವರೂಪ ಮತ್ತೆ ಒಂದೇ ಅಲ್ಲ ಅಮ್ಮ, ಗೊತ್ತಾಯ್ತು. ಸ್ವರೂಪವೇ ಪರಮಾರ್ಥ, ಅದು ಅದೇ ಇರೋದು. ಪ್ರಪಂಚ ಇಲ್ಲ, ಯಾವ ಮಗಳು ಇಲ್ಲ, ಮಗನು ಇಲ್ಲ, ಗಂಡನು ಇಲ್ಲ, ಮನೆಯೂ ಇಲ್ಲ, ಪ್ರಪಂಚವೂ ಇಲ್ಲ, ವ್ಯವಹಾರವೂ ಏನೇನು ಇಲ್ಲ. ಪರಮಾರ್ಥ ಹಾಗೆ ಇದೆ. ಈ ಯಾವಾಗ ಅವಿದ್ಯಾವಂತಾಗಿ ದೇಹಾದಿಗಳನ್ನ ನಾನು ಅನ್ಕೊಳ್ತೀರೋ ಅವ್ರಿಗೆ ಎಲ್ಲೂ ತೋರುತ್ತೆ, ತೋರುತ್ತೆ ಅಷ್ಟೇ. ಇರತ್ತೆ ಅಲ್ಲ, ಎಲ್ಲೂ ಆಗಲ್ಲ, ಬರಲ್ಲ, ಆಗಲ್ಲ, ತೋರುತ್ತೆ. ನೀವು ಹಗ್ಗವನ್ನ ಹತ್ತಿರಿ ಹದಿಯಾದ್ರೆ ಹಾವಾಗ ತೋರುತ್ತೆ ಅಷ್ಟೇ. ಅದನ್ನ ದೃಷ್ಟಾಂತ ಇಟ್ಕೊಂಬಿಡಿ. ಹಗ್ಗ ಹಾವಾಗ ತೋರುವ ಹಾಗೆ ಆತ್ಮನು ಜಗತ್ತಾಗ ತೋರ್ತಾ ಇದ್ದಾರೆ. ಏನೂ ಆಗಿಲ್ಲ ಇಲ್ಲಿ, ಯಾವ ಸೃಷ್ಟಿಯೂ ಆಗಿಲ್ಲ, ಪಾಲನೆಯೂ ಇಲ್ಲ, ಹುಟ್ಟು ಬಂದ ಏನೇನು ಇಲ್ಲ. ತಪ್ತಿಳಿಕೆ ಮಾತ್ರದಿಂದ ಜಗತ್ತು ತೋರ್ತಾ ಇರೋದೇ ಹೊರತು, ತಪ್ತಿಳಿಕೆ ಬಿಟ್ಟು ಬಿಟ್ರೆ ಈಗಲೇ ಜಗತ್ತಿಲ್ಲ. ಹೌದು, ಇದು ಪರಮಾರ್ಥ.
ಈ ರೀತಿ ಅರ್ಥ ಮಾಡಿಸ್ಕೊಳಕ್ಕೆ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆತ್ಮನಂತೆ ತಿಳ್ಕೊಳ್ರೋ, ನಾನ್ ನೋಡೋನು ಕೇಳೋನು ವಿಷಯ ಮಾಡೋನು ಅನ್ಕೋಬೇಡ್ರೋ, ಹಾಗೆ ಅನ್ಕೊಂಡ್ಬಿಟ್ರೆ ನೀವು ಪರಿಚ್ಛಿನ್ನರ ಆಗ್ಬಿಡ್ತೀರಿ ಕಣ್ರೋ. ಪರಿಚ್ಛಿನ್ನರ ಆದವರಾದ್ರೆ ನೀವು ಬದಲಾವಣೆ ಆಗ್ತೀರಿ, ವಿಕಾರವಾಗ್ತೀರಿ, ನೀವು ಮೃತ್ಯುಗ್ರಸ್ತರಾಗ್ತೀರಿ, ದುಃಖಿಗಳಾಗ್ತೀರಿ ಅಂಥೇಳಿ ನಿಮಗೆ ಈ ಅನರ್ಥವನ್ನು ಹಾಕಿಕೊಳ್ಳಿದ ಪುರುಷಾರ್ಥವನ್ನು ವಿಭಾಗ ಮಾಡುತ್ತಾ ಆ ಪುರುಷಾರ್ಥಗಳಿಗೆ ಕರ್ಕೊಳ್ತಾ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ, ತತ್ವವನ್ನು ತಿಳ್ಕೊಳ್ಳಿ. ಅದು ನಿಮ್ಮ ಸ್ವರೂಪವಾಗಿದೆ, ಸ್ವಭಾವವಾಗಿದೆ, ಪರೋಕ್ಷವಾಗಿಲ್ಲ, ಎಲ್ಲೋ ಇರೋದು ನೀವೇ ಆಗಿದೆ. ನಿಮ್ಮ ಮೇಲೆ ಏನೇ ನಾವು ಆರೋಪ ಮಾಡ್ಕೊಂಡು ಹುಟ್ಟಾಕೊಂಡಿದ್ವೋ ಬಿಟ್ಟು ಉಳಿಬೇಕಪ್ಪ. ಅದು ಆ ಸ್ಕಿಲ್ ಯಾರಲ್ಲಿದೆಯೋ ಅವ್ರು ತಿಳ್ಕೊಳ್ತಾರೆ ಕಣ್ರೆ. ಅನಾತ್ಮವಾದದ್ದನ್ನ ಬಿಟ್ಟು ಉಳಿಯೋದಕ್ಕೆ ಯಾರಿಗೆ ಎಲಿಜಿಬಿಲಿಟಿ ಇದೆಯೋ ಅವನು ಫಿಟ್, ಅವನು ಅಧಿಕಾರಿ ಅಷ್ಟೇ. ಅನಾತ್ಮನ ಬಿಡೋಕೆ ಆಗತ್ತೆ ನಿಮಗೆ? ಅನಾತ್ಮ ಅಂದ್ರೆ ಯಾವುದು? ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ, ಕಾಲ, ದೇಶ, ಕಾರ್ಯ, ಕಾರಣ, ನಾಮ, ರೂಪ, ಅಷ್ಟು ಬಿಟ್ಟು ಕಂಡುಕೊಳ್ಳುವಂತಹ ಒಂದು ಉಪಾಯವನ್ನು ಆತ್ಮೇತ್ಯವೋಪಾಸ. ಇದೊಂದು ಪ್ರಕ್ರಿಯೆ. ಆತ್ಮನಂತಲೇ ಆತ್ಮತ್ವ ಪ್ರತ್ಯಯ, ಏಕಾತ್ಮ ಪ್ರತ್ಯಯ ಸಾರಂಭ ಮಾಡಲಿಕ್ಕೆ ಹೇಳಿದ್ರಲ್ಲ, ಅದನ್ನೇ ತಗೊಳ್ತಾ ಇದ್ದಾರೆ. ಆತ್ಮನೆಂಬ ಪ್ರತ್ಯಯಕ್ಕೆ ಸ್ಥಿರಳಾಗಿದ್ದಾನೆ, ಕಾರವಾಗಿದ್ದಾನೆ. ಆ ರೀತಿ ನಾನೆಂಬುದನ್ನು ಹುಡ್ಕೊಂಡು ಹೇಗೆ ಇರುವೆ ಸಾಲಿನಿಂದ ಎಲ್ಲೋ ಬಿದ್ದಿರೋ ಹಲ್ಲಿನೋ ಜಿರುಳಿನೋ ಹುಡ್ಕೋತೀವೋ, ಈ ನಾನು ನಾನು ಅಂತ ಬಿದ್ದುಕೊಂಡ ದೇಹಾದಿಗಳಲ್ಲಿ ತೋರುವಂತಹ ಇವನ್ನು ಹಿಡ್ಕೊಂಡು ಹಿಡ್ಕೊಂಡು ಕೇವಲ ಸ್ವಲ್ಪ ಕರ್ಕೊಂಡು ಮುಟ್ಟಿಸ್ತಾ ಇದ್ದಾರೆ. ದೇಹದಲ್ಲಿ, ಇಂದ್ರಿಯದಲ್ಲಿ, ಮನಸ್ಸಲ್ಲಿ ಇದೆಯಲ್ಲ, ಇದೆಲ್ಲ ಕಲ್ಪಿತವಾದ ನಾನುಗಳು. ಇದೆಲ್ಲ ಕೇವಲ ನಾನು ತಗೊಂಡು ಅವು ಪರಿಪೂರ್ಣರಾಗ್ತೀರಾ, ಪರಮಾರ್ಥವಾಗ್ತೀರಾ, ಇವು ವಿಕಾರವಿಲ್ಲದ ಕೇವಲವಾದ ಸ್ವರೂಪ ಆಗುತ್ತೆ. ಸದ್ಯ ಸತ್ಯ ಸ್ವರೂಪ ಅದೇ ನಿಜವಾಗಿರ್ತಕ್ಕಂಥ. ಅದಕ್ಕೆ ಕಾಲದೇಶದ ಹಂಗಿಲ್ಲ, ನಾಮರೂಪಗಳ ಹಂಗಿಲ್ಲ, ಪ್ರಪಂಚದ ಹಂಗಿಲ್ಲ, ಜನ್ಮ ಮರಣಾದಿಗಳದ್ದು ಪರಮಾರ್ಥವಾಗಿರ್ತಕ್ಕದ್ದು ಅದೇ ನಮ್ಮ ನಿಜ ಸ್ವರೂಪ. ಅಂಥ ಸ್ವರೂಪವೇ ನಮ್ಮ ಪರಮಾರ್ಥವಾಗಿದ್ರು ಕೂಡ ಇದನ್ನು ನಾನು ಅಂದ್ಕೊಂಡು ನಮ್ಮ ಮೋಸ ಸಿಕ್ಕಾಕೊಂಡ್ಬಿಟ್ಟು ಮೋಸ ಹೋಗಿ ಅಯ್ಯೋ ನನ್ನ ಆಗಾಗ್ತಾ ಇದೆ, ಹಿಂಗಾಗ್ತಾ ಇದೆ, ಹಿಂಗಿಲ್ಲ, ನಂಗೆ ಅದಿಲ್ಲ, ಇದಿಲ್ಲ, ನೂರೆಂಟು ಇಲ್ಲಗಳು, ನೂರೆಂಟು ಏನು ಆಗ್ಬಾರ್ದು ಆಯ್ತು ಅಂತೂ ಏನೇನಕ್ಕೋ ಯಾರ್ಯಾರು ಆರಂಭಿಸ್ಕೊಂಡು ಒದ್ದಾಡ್ತಾ ಇದ್ದೀನಿ. ಇದೆಲ್ಲ ಅಜ್ಞಾನದಿಂದ ಆಗಿರತಕ್ಕಂಥ ಅನರ್ಥ. 9 ಗಂಟೆ ಆಯ್ತು.